Hi guys, welcome back to another video. So ಈ ವಿಡಿಯೋಲಿ ನಾವು ಎಲ್ಲಿ ಬಂದಿದ್ದೀವಿ ಅಂದರೆ ತಿರ್ಗಾ ಮೋಟೋಝೋನ್ಗೆ ಬಂದಿದ್ದೀವಿ. ಸೊ ಅವ್ರ ಹತ್ರ ಹೊಸ ಸ್ಟಾಕ್ ಬಂದ್ಬಿಟ್ಟು ಅಪ್ಡೇಟ್ ಆಗಿದೆ ಅಂತ ಹೇಳಿದ್ರು. ಸೊ ಇವಾಗ ಅವ್ರ ಶೋರೂಮ್ಗೆ ಬಂದಿದ್ದೀವಿ. ಸೊ ತುಂಬ ವೆಹಿಕಲ್ಸ್ ಇದೆ, ನೀವು ನೋಡ್ಬೋದು. ನಿಮಗೆ ಎಲ್ಲ ಈ ವಿಡಿಯೋಲಿ ತಿಳಿಸ್ಕೊಡ್ತೀವಿ. ವಿಡಿಯೋ ಎಂತ ತನಕ ನೋಡಿ. ಸೊ ಬನ್ನಿ ವಿಡಿಯೋ ಒಳಗಡೆ ಹೋಗೋಣ. ಹಲೋ ಸರ್, ಅವರ್ ಯು? ಗುಡ್ ಸರ್, ನೀವು ಹೆಂಗಿದ್ದೀರಾ? ಚೆನ್ನಾಗಿದ್ದೀನಿ ಸರ್. ಒಳ್ಳೆ ಹೊಸ ಸ್ಟಾಕ್ಸ್ ಎಲ್ಲ ತಂದಿದ್ದೀರಾ? ಈ ಟೈಮ್ ಫುಲ್ ನ್ಯೂ ಸ್ಟಾಕ್ ಇದೆ, ಬಂದಿದೆ. ಸೊ ಇನ್ನೊಂದ್ಸತಿ ನಮ್ಮ ವ್ಯೂವರ್ಸ್ಗೆ ನಿಮ್ಮ ಲೊಕೇಶನ್ ಎಲ್ಲಿದೆ ಅಂತ ಎಕ್ಸಾಕ್ಟ್ ಆಗಿ ಹೇಳ್ಬಿಡಿ ಸರ್. ಇದು ಬಿಹೈಂಡ್ ಶೆಲ್ ಪೆಟ್ರೋಲ್ ಬಂಕ್ ಇರೋದು, ಅಪೋಸಿಟ್ ಚಂದ್ರಿಕಾ ಸೋಪ್ ಫ್ಯಾಕ್ಟ್ರಿ, ಮೋಟೋಝೋನ್ ಪ್ರೀಮಿಯಂ ಅಂತ. ಓಕೆ, ಹೌದು. ಸೊ ಇವಾಗ ಏನೇನು ವೆಹಿಕಲ್ ಸರ್ ತೋರಿಸ್ಕೊಡ್ತೀರಾ ನಮಗೆ? ಸರ್ ಬನ್ನಿ ಸರ್, ಫಸ್ಟ್ ಸ್ಟಾರ್ಟ್ ಮಾಡೋಣ ನಿಂಜಾ ಇಂದ. Okay. ನಿಂಜಾ 650 2019 ಮಾಡೆಲ್, ಸೆಕೆಂಡ್ ಓನರ್ ವೆಹಿಕಲ್. 35,000 ಓಡಿಸಿದ್ದಾರೆ. ತುಂಬಾ ಜಿನಿ ಇದೆ, ಕಂಪನಿ ರೆಕಾರ್ಡೆಡ್. 4,50,000 rupees ಆಗುತ್ತೆ. 4,50,000 rupees ಆಗುತ್ತೆ. ಇದೆಲ್ಲ ಫಿಕ್ಸ್ ಪ್ರೈಸ್ ನೆಗೋಷಿಯೇಟ್ ಮಾಡ್ತೀರಾ? ನೆಗೋಷಿಯೇಟ್ ಮಾಡೋಣ. ನೆಗೋಷಿಯೇಟ್ ನಿಮ್ಮ ಕಡೆಯಿಂದ ಬಂದ್ರೆ ನೆಗೋಷಿಯೇಟ್ ಮಾಡ್ಕೊಡೋಣ. ನೆಗೋಷಿಯೇಟ್ ಮಾಡ್ತೀರಾ? ಹೌದು. ಇದು ಸ್ಟಾಕ್ ಸೈಲೆನ್ಸರ್ ಇರೋದು. ಓಕೆ, B2 ನೋಡಬಹುದು ನೀವು. ಸೊ ಫ್ರೆಂಡ್ಸ್, ನೀವು ಆ ಬೀಟ್ನು ಕೇಳಿ. ಸೊ ಗಾಡಿನ ಫುಲ್ ನೋಡ್ಬೋದು ನೀವು. ಹೌದು, ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಅಂತ ಹೇಳ್ಬೋದು. ಮಾತ್ರ ಆಕ್ಸೆಸರೀಸ್ 50,000 rupees ಎಕ್ಸ್ಟ್ರಾ ವರ್ತ್ ಆಕ್ಸೆಸರೀಸ್ ಇದೆ. 50,000 rupees ಎಕ್ಸ್ಟ್ರಾ ಆಕ್ಸೆಸರೀಸ್ ಹಾಕಿದಾರಾ? ಓಕೆ, ಗಾಡಿ ತುಂಬಾ ಚೆನ್ನಾಗಿದೆ, ಸ್ಟಾಕ್ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಓಕೆ, ಸೊ ಇದು ಪ್ರೈಸ್ ಏನ್ ಸರ್ ಹೇಳ್ರಿ? ಇದು 4,50,000 rupees ಪ್ರೈಸ್ ಆಗುತ್ತೆ. 4,50,000 ಪ್ಲಸ್ ನೆಗೋಷಿಯೇಟ್ ಮಾಡ್ತಾರೆ ಫ್ರೆಂಡ್ಸ್. ನೆಕ್ಸ್ಟ್ ಯಾವ ಗಾಡಿ ಸರ್? ನೆಕ್ಸ್ಟ್ ಈ ಗಾಡಿ ಬನ್ನಿ ಸರ್, ನಿಂಜಾ 300. ನಿಂಜಾ 300 ಇದೆ. ಆಕ್ಚುಲಿ ಇದನ್ನು ಮಾರ್ಕೆಟ್ ಅಲ್ಲಿ ತುಂಬಾ ಡಿಮಾಂಡ್ ಇದೆ. ಈ ಗಾಡಿ ಮಾಡೆಲ್ 2018 ಮಾಡೆಲ್, ಸಿಂಗಲ್ ಓನರ್ ವೆಹಿಕಲ್. ಸಿಂಗಲ್ ಓನರ್ ವೆಹಿಕಲ್, ಮಾತ್ರ 15,000 ಡ್ರಿವನ್. 15,000 ಮಾತ್ರ ಡ್ರಿವನ್ ಸರ್? 15,000 ಡ್ರಿವನ್, ಕಂಪನಿ ರೆಕಾರ್ಡೆಡ್. ಸೊ ಫ್ರೆಂಡ್ಸ್, ಆಕ್ಚುಲಿ ನೀವು ಬಂದು ಈ ಗಾಡಿನ ನೋಡ್ಬೋದು. ಲೈಕ್ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಫುಲ್. ನೀವು ನೋಡಿ, ನಿಮ್ಗೆ ಯಾವ ತರ ಅದು ಸ್ಕ್ರಾಚಸ್ ಅದು ಇದು ಟ್ಯಾಂಕ್ ಮೇಲೆಲ್ಲ ನಿಮ್ಗೆ ಗೊತ್ತಾಗುತ್ತೆ. ನಿಮ್ಗೆ ಯಾವ ತರ ಸ್ಕ್ರಾಚಸ್ ಏನೂ ಇಲ್ಲ, ಗಾಡಿ ಕಂಡೀಷನ್ ಅಲ್ಲಿ ಇದೆ. ಸೊ ಫುಲ್ ಟೈರ್ಸ್ ಎಲ್ಲಾನು ನೋಡಿ ಚೆನ್ನಾಗಿದೆ, ಟೈರ್ಸ್ ಎಲ್ಲಾನು. ಇದು ಪ್ರೈಸ್ ಎಷ್ಟು ಸರ್ ಹೇಳ್ತಾ ಇದ್ದೀರಾ? 2,78,000 ಸರ್ ಪ್ರೈಸ್. 2,78,000 ಹೇಳ್ತಾ ಇದ್ದೀರಾ? ಹೌದು. ನೆಗೋಷಿಯೇಟ್ ಮಾಡ್ತೀರಲ್ಲ ಸರ್? ಮಾಡೋಣ ಸರ್, ಸ್ವಲ್ಪ ಮಾಡೋಣ. ನಿಮ್ಗೆ ವ್ಯೂವರ್ಸ್ ಬಂದ್ರೆ ಚಾನಲ್ ಕಡೆಯಿಂದ ಯಾರಾದ್ರೂ ಬಂದ್ರೆ ನಿಮ್ಮ ವ್ಯೂವರ್ಸ್ಗೆ ಮಾಡ್ಕೊಡೋಣ ಸರ್. ಓಕೆ, ನೆಕ್ಸ್ಟ್ ಯಾವ ಗಾಡಿ ಸರ್ ತೋರಿಸ್ತೀರಾ? ನೆಕ್ಸ್ಟ್ ಟ್ರಯಮ್ ತೋರಿಸ್ತೀನಿ. ಓಕೆ, ಇದು ಆನ್ ರೋಡ್ ಹೊಸ ಗಾಡಿದು ಪ್ರೈಸ್ 17 to 18 lakh rupees ವರೆಗೂ ಇದೆ. ಆನ್ ರೋಡ್ ಹೊಸ ಗಾಡಿ 18 lakhs ಇದೆ. ಪ್ರೈಸ್ 17 to 18 lakh rupees ಇದೆ. ಓಕೆ, ಇದು 2014 ಮಾಡೆಲ್. ಸಿಂಗಲ್ ಓನರ್ ವೆಹಿಕಲ್, ಕಾಂಪ್ರಹೆನ್ಸಿವ್ ಇನ್ಶೂರೆನ್ಸ್, ಕಂಪನಿ ರೆಕಾರ್ಡೆಡ್. ಓಕೆ, 45,000 ಓಡಿಸಿದ್ದಾರೆ. 45,000 ಓಡಿಸಿದ್ದಾರೆ. 45,000 ಓಡಿಸಿದ್ದಾರೆ. ಓಕೆ, ಮಾತ್ರ ಸ್ಟಾರ್ಟ್ ಮಾಡ್ತೀನಿ, ನೋಡಿ ಗಾಡಿ. ಮಾಡಿ ಸರ್, ನೋಡೋಣ. ಸೌಂಡ್ ನೋಡ್ಬೋದು ಫ್ರೆಂಡ್ಸ್. ಸೊ ಇದು ಪ್ರೈಸ್ ಏನು ಹೇಳಿದ್ರಿ ಸರ್? ನಿಮ್ದು ಪ್ರೈಸ್ 5,99,000 ಗೆ ಮಾಡ್ಕೊಡ್ತೀನಿ. 5,99,000 ಗೆ ಮಾಡ್ಕೊಡ್ತೀನಿ ಫ್ರೆಂಡ್ಸ್. 5,99,000 ಗೆ ನಿಮ್ಗೆ ಮಾಡ್ಕೊಡ್ತಾರೆ. ಇದು ಒಂದು ಸೂಪರ್ ಬೈಕ್ ಹೇಳ್ಬೋದು. ಸೂಪರ್ ಬೈಕ್ 100% ಇದು ಒಂದು ಸೂಪರ್ ಬೈಕು. 5,99,000 ಗೆ ಮಾಡ್ಕೊಡ್ತಾರೆ, ವಿತ್ ನೆಗೋಷಿಯೇಬಲ್ ಮಾಡ್ತಾರೆ. ನಮ್ಮ ಚಾನಲ್ ಕಡೆಯಿಂದ ಯಾರಾದರೂ ಬಂದರೆ ಖಂಡಿತ ನೆಗೋಷಿಯೇಟ್ ಮಾಡ್ತಾರೆ ಇಲ್ಲಿ. ಸೊ ನೆಕ್ಸ್ಟ್ ಯಾವುದು ಸರ್? ನೆಕ್ಸ್ಟ್ ಹಾರ್ಲಿ ಡೇವಿಡ್ಸನ್ ಐರನ್ ಅಂದ್ರೆ. ಓಕೆ, 2014 ಮಾಡೆಲ್. ಓಕೆ, ಸೆಕೆಂಡ್ ಓನರ್ ವೆಹಿಕಲ್. ನಿಮ್ಗೆ ಆನ್ ಮಾಡಿ ತೋರಿಸ್ತೀನಿ ಗಾಡಿ. ಎಷ್ಟು ಕಿಲೋಮೀಟರ್ ಓಡಿದೆ ಸರ್? ಇದು 48,000 ಓಡಿಸಿದ್ದಾರೆ. 48,000 ಓಡಿಸಿದ್ದಾರೆ. 48,000 ಕಂಪನಿ ರೆಕಾರ್ಡೆಡ್. ಓಕೆ,
ಮಾಡಲ. ಸೊ ನೀವು ಬೀಟ್ ಎಲ್ಲ ನೋಡಿರ್ತೀರಾ. ಸೊ ತುಂಬ ಕ್ಲೀನಾಗಿ ಬೇರೆ ಇದೆ, ಕಂಡೀಷನ್ ಎಲ್ಲಾನು ಚೆನ್ನಾಗಿದೆ ಈ ಗಾಡಿದು. ಸರ್ ಇದು ಪ್ರೈಸ್ ಏನು ಹೇಳಿದ್ರಿ ಸರ್? ಸರ್ ಈ ಪ್ರೈಸ್ ನಿಮಗೆ 4,10,000 rupees ಆಗುತ್ತೆ. 4,10,000 rupees. ಓಕೆ. ಸೊ ನೆಕ್ಸ್ಟ್ ಯಾವ ಗಾಡಿ ಸರ್? ನೆಕ್ಸ್ಟ್ ಬೆನಲ್ಲಿ 300 ಅಂತ ತೋರಿಸ್ತೀನಿ. ಸೊ ಇದು ಸಿಂಗಲ್ ಸಿಲಿಂಡ್ರಾ ಸರ್? ಇದು ಡ್ಯೂಯಲ್ ಸಿಲಿಂಡರ್ ಗಾಡಿ ಬರುತ್ತೆ. ಓಕೆ. 2020 ಮಾಡಲ್ ಸಿಂಗಲ್ ಓನರ್ ವೆಹಿಕಲ್. 2020 ಮಾಡಲ್ ಸಿಂಗಲ್ ಓನರ್ ವೆಹಿಕಲ್. ಎಷ್ಟು ಕಿಲೋಮೀಟರ್ ಓಡಿದೆ ಸರ್ ಗಾಡಿ ಇದು? 10,000 ಓಡಿಸಿದ್ದಾರೆ ಗಾಡಿ. 10,000 ಮಾತ್ರ ಓಡಿಸಿದ್ದಾರೆ. ಓಕೆ. ಸೊ ಇದು ಸ್ಟಾರ್ಟ್ ಮಾಡಿ ತೋರಿಸ್ತೀನಿ ಗಾಡಿ. ಸೊ ನೀವು ನೋಡ್ಬೋದು ಫ್ರೆಂಡ್ಸ್, ಈ ಗಾಡಿನೂ ಲೈಕ್ ನ್ಯೂ ಕಂಡೀಷನ್ ಥರ ಇಕ್ಕಿದ್ದಾರೆ. ಸೊ ಎಲ್ಲಿನೂ ನಿಮಗೆ ಒಂದು ಸ್ಕ್ರಾಚಸ್ಸು ಏನೂ ಕಾಣಿಸಲ್ಲ. ನೀವು ಬಂದು ಕ್ವಾಲಿಟಿನ ನೋಡ್ಬೋದು. ನೀವು ಡೈರೆಕ್ಟಾಗಿ ಬಂದರೆ ನಿಮಗೆ ಇನ್ನೂ ಒಳ್ಳೆಯದು. ಸೊ ನೀವು ಕ್ವಾಲಿಟಿ ಎಲ್ಲ ನೋಡ್ಬೋದು. ತುಂಬ ಚೆನ್ನಾಗಿ ಕ್ಲೀನಾಗಿ ನೀಟಾಗಿ ಇಟ್ಕೊಂಡಿದ್ದಾರೆ. ಸೊ ಎಸ್ಪೆಷಲಿ ಇವ್ರು ಮೋಟೋಝೋನ್ ಬೈಕ್ಸ್ ಅಂದರೆ ಹಂಗೆ ಸ್ವಲ್ಪ ಚೆನ್ನಾಗಿರುತ್ತೆ ಕ್ವಾಲಿಟಿ ಎಲ್ಲ. ಸೊ ನೆಕ್ಸ್ಟ್ ಬೆನ್ಲಿ ಒಂದಿದೆ ಸರ್. ಬೆನ್ಲಿ 600cc. ಹೌದು. ಓಕೆ. 2017 ಮಾಡಲು 3rd ಓನರ್ ವೆಹಿಕಲ್ಲು, ಬಟ್ ಗಾಡಿ ತುಂಬ ಚೆನ್ನಾಗಿದೆ. ಓಕೆ. ಸೊ ಫ್ರೆಂಡ್ಸ್ ಒಂದೇ ನಿಮಿಷ, ಇದು ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹೇಳ್ಬಿಡ್ತೀನಿ, ಇದು ಸೌಂಡ್ ಮಾತ್ರ ನೀವು ಕೇಳಿ ಮಾಡಿ ಸರ್. ಸೊ ಇದು ಎಷ್ಟು ಸರ್ ಹೇಳ್ತಾ ಇದ್ದೀರಾ? ಸರ್ ಇದು ನಿಮಗೆ 4,50,000 ಕೊಡ್ತೀನಿ. 4,50,000 ಕೊಡ್ತೀರಾ? ಸ್ಲೈಟ್ಲಿ ನೆಗೋಷಿಯೇಟು ಮಾಡ್ತೀರಾ ಸರ್? ಇನ್ನೊಂದು, ಈ ಗಾಡಿಗೆಲ್ಲ ಲೋನ್ ಆಗುತ್ತಾ ಸರ್? ಸರ್ ಎಲ್ಲ ಗಾಡಿಗೆ ಆಗಲ್ಲ, ಈ ಗಾಡಿಗೆ ಆಗುತ್ತೆ. ಯಾಕಂದ್ರೆ ಬ್ಯಾಂಕ್ ಕಡೆಯಿಂದ ಮಾತ್ರ ಅಬೌವ್ 15 ಮಾಡಲ್ಗೆ ಲೋನ್ ಅಪ್ರೂವ್ ಆಗುತ್ತೆ. ಓಕೆ. ಸೊ ಈ ಬೆಂಟ್ಲಿಗೆ ಆಗುತ್ತೆ. ಓಕೆ. ಇದು 17 ಮಾಡಲು ಲೋನ್ ಆಗ್ತಾ ಇದ್ದಾರೆ, ಬಟ್ 3rd ಓನರ್ಗೆ ಬ್ಯಾಂಕ್ ಲೋನ್ ಕೊಡಲ್ಲ. ಓಕೆ. ಅದಕ್ಕೋಸ್ಕರ ಅದೆಲ್ಲ ಲೋ ಮಾಡಲ್ಸ್ 14 ಮಾಡಲು, ಅದಕ್ಕೋಸ್ಕರ ಲೋನ್ ಆಗಲ್ಲ. ಮಾತ್ರ ಕ್ಯಾಶ್ ಲೈನ್ ತಗೊಂಡು ಗಾಡಿ. ಸೊ ಎನಿ ವೆಹಿಕಲ್ ವಿಚ್ ಇಸ್ ಲೈಕ್ ಅಬೌವ್ 15ಗೆ ಮಾತ್ರ ಲೋನ್ ಆಗುತ್ತೆ. ಕರೆಕ್ಟ್ ಅಲ್ಲ ಸರ್? ಕರೆಕ್ಟ್. ಸೊ ಅದಕ್ಕೆ ಈ ಬೆಂಟ್ಲಿಗೆ ಮಾತ್ರ ನಿಮಗೆ ಲೋನ್ ಆಗುತ್ತೆ. ಎಷ್ಟು ಪರ್ಸೆಂಟ್ ತನಕ ಸರ್ ಲೋನ್? ಸರ್ ಮಾತ್ರ 30% ಡೌನ್ ಪೇಮೆಂಟ್ ಕಟ್ರೆ 70% ಅಪ್ರೂವ್ ಮಾಡಿಸ್ಕೊಡ್ತೀನಿ ಸರ್. ಸೊ ಇದಕ್ಕೆ ಇವಾಗ ಇದು ಎಷ್ಟು ಪ್ರೈಸ್ ಹೇಳಿದ್ರಿ? ಇದು 2 lakhs ನಿಮಗೆ 70,000 ಆಗುತ್ತೆ ಪ್ರೈಸ್. ಎಷ್ಟು ಡೌನ್ ಪೇಮೆಂಟ್ ಕಟ್ರೆ ಗಾಡಿ? ಡೌನ್ ಪೇಮೆಂಟ್ ನಿಮಗೆ ಒಂದು 75,000 ಕೊಟ್ಟರೆ ಗಾಡಿ ಕೊಟ್ಬಿಡ್ತೀನಿ ಸರ್. 75,000 ಕಟ್ರೆ ಗಾಡಿ ಕೊಟ್ಬಿಡ್ತೀನಿ. ನೋಟ್ ಮಾಡ್ಕೊಳ್ಳಿ, ಒಳ್ಳೆ ಸಿಬಿಲ್ ಸ್ಕೋರ್ ಇರಬೇಕು. ಕರೆಕ್ಟ್ ಅಲ್ಲ ಸರ್? ಸ್ಕೋರ್ ಇರಬೇಕು, ಒಳ್ಳೆ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದ್ರೆ 75,000 ಡೌನ್ ಪೇಮೆಂಟ್ ಮಾಡಿದ್ರೆ ಗಾಡಿ ಸಿಗ್ಬಿಡುತ್ತೆ. ಓಕೆ. ನೆಕ್ಸ್ಟ್ ಯಾವುದು ಸರ್ ನೋಡೋಣ? ರಾಯಲ್ ಎನ್ಫೀಲ್ಡ್ ಇದೆ, ಅದು ನೋಡೋಣ. ಇವಾಗ ರಾಯಲ್ ಎನ್ಫೀಲ್ಡ್ ಇಂಟರ್ಸೆಪ್ಟರ್ ಇದೆ. ಸೊ ಪ್ರೈಸಸ್ ಎಲ್ಲ ಕೇಳೋಣ ಸರ್ ಹತ್ರ. ಸರ್ ಏನ್ ಸರ್ ಪ್ರೈಸ್ ರಾಯಲ್ ಎನ್ಫೀಲ್ಡ್? ಸರ್ ಇದು 2020 ಮಾಡಲ್. ಓಕೆ. 2nd ಓನರ್ ವೆಹಿಕಲ್, ಇನ್ಶೂರೆನ್ಸ್ ಎಲ್ಲ ವ್ಯಾಲಿಡ್ ಇದೆ. ಗಾಡಿ ಜಿನಲ್ಲಿ ರನ್ ಆಗಿರೋದು. ಪ್ರೈಸ್ ಬಂದು 2,45,000 ಸರ್ ಇದೆ. 2,45,000 ಹೇಳ್ತಾ ಇದ್ದೀರಾ? ಓಕೆ. ಓಕೆ. ಗಾಡಿ 10,000 ಓಡಿಸಿದ್ದಾರೆ. ಓಕೆ. ಗಾಡಿ 10,000 ಓಡಿಸಿದ್ದಾರೆ. 2nd ಓನರ್ ವೆಹಿಕಲ್, ಇನ್ಶೂರೆನ್ಸ್ ಎಲ್ಲ ವ್ಯಾಲಿಡ್ ಇದೆ, ಕಂಪ್ನಿ ರೆಕಾರ್ಡೆಡ್. ಸೊ ಇದಕ್ಕೂ ಲೋನ್ ಆಗುತ್ತೆ ಅಲ್ಲ ಸರ್? ಇದಕ್ಕೂ ಲೋನ್ ಆಗುತ್ತೆ. 100% ಲೋನ್ ಮಾಡಿಸ್ತೀವಿ. 100% ಲೋನ್ ಮಾಡಿಸ್ಕೊಡ್ತೀರಾ? ಸೊ ಇನ್ನೊಂದು ಇಂಟರ್ಸೆಪ್ಟರ್ ಇದೆ. ಸೊ ಇದೇನು ಸರ್ ಮಾಡಲ್? ಸರ್ ಇದು 2019 ಮಾಡಲ್ ಸಿಂಗಲ್ ಓನರ್ ವೆಹಿಕಲ್. ಓಕೆ. 2,30,000 ಕೊಡ್ತೀವಿ. 2,30,000 ಕೊಡ್ತೀರಾ? ಇದರಲ್ಲಿನೂ ಸ್ಲೈಟ್ಲಿ ನೆಗೋಷಿಯೇಟ್ ಮಾಡ್ತೀರಾ? ಸ್ಲೈಟ್ಲಿ ನೆಗೋಷಿಯಬಲ್. 30,000 ಡ್ರೈವ್ ಆಗಿದೆ ಗಾಡಿ. ಸೊ 30,000 ಕಿಲೋಮೀಟರ್ ಡ್ರಿವನ್ ಆಗಿದೆ. 2,30,000 ಹೇಳ್ತಾ ಇದ್ದಾರೆ. ಅದರಿಂದ ನಿಮಗೆ ಕಡಿಮೆ ಮಾಡ್ತಾರೆ, ಸ್ಲೈಟ್ಲಿ ನೆಗೋಷಿಯೇಟ್ ಮಾಡ್ತಾರೆ. ನೆಕ್ಸ್ಟ್ ಇನ್ನೊಂದು ಇಂಟರ್ಸೆಪ್ಟರ್ ಇದೆ ಇಲ್ಲಿ. ಸೊ ಇದು ಯಾವುದು ಸರ್? ಇದು 2019 ಮಾಡಲ್ 2nd ಓನರ್ ವೆಹಿಕಲ್. ಓಕೆ. ಮಾತ್ರ 12,000 ನೋಡಿಸಿದ್ದಾರೆ. 12,000 ಮಾತ್ರ 12,000. ಓಕೆ. ಇದು ಪ್ರೈಸ್ ಏನು ಸರ್? 2,28,000 ಆಗುತ್ತೆ ಸರ್. 2,28,000 ಆಗುತ್ತೆ. ಓಕೆ. ಸೊ ನೀವು ಕಂಡೀಷನ್ಸ್ ಎಲ್ಲ ನೋಡಬೇಕು. ಕಂಡೀಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ಬನ್ನಿ ನೀವು. ಇಲ್ಲಿ ಕ್ಯಾಮ್ರಾಮನ್ ಇಲ್ಲಿ ಸ್ವಲ್ಪ ಇದು ಝೂಮ್ ಎಲ್ಲ ಮಾಡಿ ಸ್ವಲ್ಪ ತೋರಿಸ್ಬಿಡಿ. ಸೊ 2019 ಅಂತ ಹೇಳ್ತಾ ಇದ್ದಾರೆ. ತುಂಬ ಕ್ಲೀನ್ ಆಗಿದೆ ಕಂಡೀಷನ್ಸ್ ಎಲ್ಲ. ಪೇಂಟ್ ಆಗಲಿ ಏನೋ ಒಂದು ಸ್ಕ್ರಾಚಸ್ ಎಲ್ಲ ಅಷ್ಟೊಂದು ಏನು ನಿಮಗೆ ಕಾಣಿಸೋದೇ ಇಲ್ಲ. ಸೊ ನೆಕ್ಸ್ಟ್ ಯಾವುದು ಸರ್? ಸರ್ ರಾಯಲ್ ಎನ್ಫೀಲ್ಡ್ ಕ್ಲಾಸಿಕ್. ಓಕೆ ಸರ್. ಸರ್ 2016 ಮಾಡಲು 3rd ಓನರ್ ವೆಹಿಕಲ್. ಓಕೆ. ನಿಮಗೆ 30,000 ಡ್ರಿವನ್ ಆಗಿದೆ. 1,10,000 ಗಾಡಿ ಕೊಟ್ಬಿಡ್ತೀವಿ. 1,10,000 ಗಾಡಿ ಕೊಟ್ಬಿಡ್ತೀರಾ? 10,000 ಗಾಡಿ ಕೊಟ್ಬಿಡ್ತೀವಿ. ಸೊ ಇದಕ್ಕೂ ಲೋನ್ ಆಗುತ್ತೆ ಅಲ್ಲ ಸರ್? ಇಲ್ಲ ಸರ್, ಲೋನ್ ಆಗಲ್ಲ. 3rd ಓನರ್ ಲೋನ್ ಅಪ್ರೂವ್ ಮಾಡಲ್ಲ. ಸೊ ನೆಕ್ಸ್ಟ್ ಈ ಮಾಡಲ್ ಯಾವುದು ಸರ್? 2020 ಮಾಡಲ್ ಸಿಂಗಲ್ ಓನರ್ ವೆಹಿಕಲ್. ನಿಮಗೆ 18,000 ಡ್ರಿವನ್ ಆಗಿದೆ. ಓಕೆ. 1,90,000 ಗಾಡಿ ಕೊಡ್ತೀವಿ. 1,90,000 ಗಾಡಿ ಕೊಡ್ತೀವಿ. ಓಕೆ. ಸೊ ಇದಕ್ಕೆ ಲೋನ್ 100% ಆಗುತ್ತೆ? ಹೌದು ಸರ್. 30% ಡೌನ್ ಪೇಮೆಂಟ್ ಮಾಡಿದ್ರೆ 70% ನಿಮಗೆ ಲೋನ್ ಅಪ್ರೂವ್ ಆಗುತ್ತೆ. ಸೊ ಈ ಗಾಡಿ ನೀವು ನೋಡ್ಬೋದು ಫ್ರೆಂಡ್ಸ್. ಒಳ್ಳೆ ಐ ಮೀನ್ ಆಲ್ಮೋಸ್ಟ್ ಲೈಕ್ ಗ್ಲಾಸಿ ಬ್ಲ್ಯಾಕ್, ಒಳ್ಳೆ ಕಂಡೀಷನ್ ಅಲ್ಲೇ ಇರುತ್ತೆ. ಸಿನ್ಸ್ ಇದು ಸರ್ 2020 ಮಾಡಲ್ 22ನಾ? 20 ಮಾಡಲ್ ಸಿಂಗಲ್ ಓನರ್. 20 ಮಾಡಲಿಂದ ನಿಮಗೆ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಸೊ ನೆಕ್ಸ್ಟ್ ಇದು ಸರ್ 2020 ಮಾಡಲ್ ಅಗೇನು ಸ್ಟೆಲ್ ಬ್ಲ್ಯಾಕ್ ಇದೆ. ಓಕೆ. ಸಿಂಗಲ್ ಓನರ್ ವೆಹಿಕಲ್ 28,000 ಓಡಿಸಿದ್ದಾರೆ ಗಾಡಿ. ನಿಮಗೆ 185ಗೆ ಗಾಡಿ ಕೊಟ್ಬಿಡ್ತೀನಿ. 185ಗೆ ಗಾಡಿ ಕೊಟ್ಬಿಡ್ತೀನಿ. 185 ಗಾಡಿ ಕೊಟ್ಬಿಡ್ತೀನಿ. 185ಗೆ ಒಂದು ಸ್ಟೆಲ್ ಬ್ಲ್ಯಾಕು ಚೆನ್ನಾಗಿದೆ. ಕಲರು ಆಮೇಲೆ ಏನು ಸ್ಕ್ರಾಚಸ್ಸು ಆ ಥರ ನಿಮ್ಗೆ ಎಲ್ಲೂ ಕಾಣಿಸಲ್ಲ. ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ನೆಕ್ಸ್ಟು ಸರ್
ನೆಕ್ಸ್ಟ್ 21 ಮಾಡಲ್ ಸರ್, ಸಿಂಗಲ್ ಓನರ್ ವೆಹಿಕಲ್, ನಿಮಗೆ ಮಾತ್ರ 13,000 ಓಡಿಸಿದ್ದಾರೆ ಗಾಡಿ. ಬೇರೆ 13,000 ಓನ್ಲಿ 13,000 ಡ್ರಿವನ್, ನಿಮಗೆ 190ಗೆ ಕೊಟ್ಬಿಡ್ತೀನಿ. 190ಗೆ ಕೊಟ್ಬಿಡ್ತೀರಾ? ಓಕೆ ಸೂಪರ್. ನೆಕ್ಸ್ಟ್ ಸರ್, ನೆಕ್ಸ್ಟ್ 2015 ಮಾಡಲ್, ಸೆಕೆಂಡ್ ಓನರ್ ವೆಹಿಕಲ್, 20,000 ಓಡಿಸಿದ್ದಾರೆ. ಓಕೆ, ಮಾತ್ರ 20,000 ಓಡಿಸಿರೋದು. 1,10,000ಗೆ ಗಾಡಿ ಕೊಟ್ಬಿಡ್ತೀನಿ. 1,10,000ಗೆ ಕೊಟ್ಬಿಡ್ತೀರಾ? ಓಕೆ. ನೆಕ್ಸ್ಟ್ ಸರ್, 2021 ರೀಬೋರ್ನ್ ಎಡಿಷನ್. ಇವಾಗ ಹೊಸ ಬರ್ತಾ ಇರೋದು ಕ್ಲಾಸಿಕ್ ಮಾತ್ರ ಇದೇ ತರ ನಿಮಗೆ, ಅಲ್ಲಿ ಅದು ಸ್ಟಾಪ್ ಆಗಿಬಿಟ್ಟಿದೆ. ಈ ತರ ಬರ್ತಾ ಇರೋದು ನಿಮಗೆ ರೀಬೋರ್ನ್ ಎಡಿಷನ್. 2021 ಮಾಡಲು, ಇನ್ಶೂರೆನ್ಸ್ ಎಲ್ಲ ವ್ಯಾಲಿಡ್ ಇದೆ. 22,000 ಗಾಡಿ ಓಡಿಸಿದ್ದಾರೆ. 22 ಕಿಲೋಮೀಟರ್, 22,000 ಗಾಡಿ ಓಡಿಸಿದ್ದಾರೆ. ಓಕೆ, 2,10,000ಗೆ ಮಾಡ್ಕೊಡ್ತೀನಿ. 2,10,000 ರೂಪೀಸ್ಗೆ ಮಾಡ್ಕೊಡ್ತೀರಾ? ಓಕೆ. ನೆಕ್ಸ್ಟ್ ಸರ್, ಮಿಟಿಯೋರ್, ರಾಯಲ್ ಓಕೆ. ಎನ್ಫೀಲ್ಡ್ ಮಿಟಿಯೋರ್ 2020 ಮಾಡಲು, 18,000 ಗಾಡಿ ಓಡಿಸಿದ್ದಾರೆ. ಸಿಂಗಲ್ ಓನರ್ ವೆಹಿಕಲ್, 1,99,000ಗೆ ಮಾಡ್ಕೊಡ್ತೀನಿ. 1,99,000ಗೆ ಮಾಡ್ಕೊಡ್ತೀನಿ. ಓಕೆ. ಸೊ ಆಕ್ಚುಲಿ ಇದೆಲ್ಲ ಬಂದ್ಬಿಟ್ಟು ಫೈನಲ್ ಪ್ರೈಸ್ ಇಲ್ಲ, ನೆಗೋಷಿಯೇಟ್ ಮಾಡ್ತಾರೆ, ಕರೆಕ್ಟ್ ಅಲ್ಲ ಸರ್? ನೆಕ್ಸ್ಟ್ ಸರ್, ನೆಕ್ಸ್ಟ್ 2019 ಮಾಡಲ್ ಥಂಡರ್ಬರ್ಡ್ ಎಕ್ಸ್, ಹೌದು, ಸಿಂಗಲ್ ಓನರ್ ವೆಹಿಕಲ್, ನಿಮಗೆ 1,40,000ಗೆ ಮಾಡ್ಕೊಡ್ತೀನಿ. 1,40,000ಗೆ ಮಾಡ್ಕೊಡ್ತೀರಾ? ಆಕ್ಚುಲಿ ಈ ಮಾಡೆಲ್ ಬಂದ್ಬಿಟ್ಟು ಸ್ಟಾಪ್ ಆಗಿದೆ. ಹೌದು, ತುಂಬಾ ಜನ ಈ ಮಾಡೆಲ್ ಹುಡುಕ್ತಾ ಇರ್ತಾರೆ ಇವಾಗ. ನಿಮ್ಗೆ ಒಂದೆರಡು ಕಲರ್ ಇದೆ ಅನ್ಸುತ್ತೆ ಥಂಡರ್ಬರ್ಡ್ ಅಲ್ಲಿ, ಇನ್ನೊಂದು ಕಲರ್ ತೋರಿಸ್ತೀವಿ. ಈ ಗಾಡಿನ ನೋಡ್ಬೋದು, ಚೆನ್ನಾಗಿದೆ. ಐ ಮೀನ್ ಏನು ಸ್ಕ್ರಾಚಸ್ ಆಗಿಲ್ಲ, ಏನು ಡೆನ್ಸ್ ಅಷ್ಟಿಲ್ಲ, ಟೈರ್ ಕಂಡೀಷನ್ ಎಲ್ಲ ತುಂಬಾ ಚೆನ್ನಾಗಿದೆ, ನೀಟಾಗಿದೆ. ಸೊ ನೆಕ್ಸ್ಟ್ ಸರ್, ನೆಕ್ಸ್ಟ್ ಸೇಮ್ ಆಗಿ ಥಂಡರ್ಬರ್ಡ್, ಇದು ಸೆಕೆಂಡ್ ಓನರ್ ವೆಹಿಕಲ್, 19 ಮಾಡಲ್ ಸೆಕೆಂಡ್ ಓನರ್ ವೆಹಿಕಲ್, ನಿಮಗೆ 1,38,000 ಮಾಡ್ಕೊಡ್ತೀನಿ. 1,38,000ಗೆ ಮಾಡ್ಕೊಡ್ತೀರಾ? ಎಷ್ಟು ಕಿಲೋಮೀಟರ್ ಡ್ರಿವನ್ ಆಗಿದೆ ಸರ್ ಇದು? 12,000 ಗಾಡಿ ಓಡಿಸಿದ್ದಾರೆ. ಜಸ್ಟ್ 12,000 ಮಾತ್ರನೇ ಸರ್? ಓಕೆ ಫ್ರೆಂಡ್ಸ್, ನೋಡಿ ಬೇರೆ 12,000 ಕಿಲೋಮೀಟರ್ ಮಾತ್ರ ಓಡಿಸಿದ್ದಾರೆ. 1,38,000 ಪ್ಲಸ್ ನೆಗೋಷಿಯೇಟ್ ಮಾಡ್ತಾರೆ ಸರ್. ಇದು ಯಾವುದು ಸರ್? ಇದು ಥಂಡರ್ಬರ್ಡ್ ಸರ್, 2013 ಮಾಡಲ್ ಸಿಂಗಲ್ ಓನರ್ ವೆಹಿಕಲ್. ಓಕೆ, 65,000ಗೆ ಗಾಡಿ ಕೊಟ್ಬಿಡ್ತೀನಿ. 65,000ಗೆ ಥಂಡರ್ಬರ್ಡ್ ಸಿಗುತ್ತಾ? ಹೌದು, 500cc ವೆಹಿಕಲ್ ಇದು. 500cc 500cc ವೆಹಿಕಲ್ ಇದು. ಓಕೆ, ಸಿಂಗಲ್ ಓನರ್. ಸೊ ಫ್ರೆಂಡ್ಸ್ ನೋಡಿ, 500cc ಯಾವ ಮಾಡಲ್ ಹೇಳಿದ್ರಿ ಸರ್ ಇದು? 2013 ಮಾಡಲ್. 2013 ಮಾಡಲು ಥಂಡರ್ಬರ್ಡ್. ಲೈಕ್ ಇದು ಮ್ಯಾಟ್ ಬ್ಲ್ಯಾಕ್ ಅನ್ಸುತ್ತಲ್ಲ ಸರ್? ಹೌದು. ಸೊ ಮ್ಯಾಟ್ ಬ್ಲ್ಯಾಕು ತುಂಬ ಚೆನ್ನಾಗಿದೆ, ಪೇಂಟ್ ಎಲ್ಲಾನು. ಸೊ ಹಳೆ ಗಾಡಿ ಅಂತ ಏನು ನಿಮಗೆ ಅಷ್ಟೊಂದು ಡ್ಯಾಮೇಜ್ ಏನೂ ಆಗಿಲ್ಲ, ಕ್ಲೀನ್ ಆಗಿದೆ ಗಾಡಿ. ಸೊ ನೆಕ್ಸ್ಟ್ ಇನ್ನೊಂದು ಥಂಡರ್ಬರ್ಡ್ ಇದೆ, ಇದು ಯಾವುದು ಸರ್? ಹೌದು ಸರ್, ಇದು ಥಂಡರ್ಬರ್ಡ್ ಎಕ್ಸ್, ವೈಟ್ ಕಲರ್ ನಿಮಗೆ ಗಾಡಿ ಸಿಗುತ್ತೆ. 2019 ಮಾಡಲ್ ಸೇಮ್ ಇರೋದು. 1,40,000ಗೆ ಗಾಡಿ ಕೊಡ್ತೀನಿ. 1,40,000ಗೆ ಕೊಟ್ಬಿಡ್ತಾರೆ. ಎಷ್ಟು ಕಿಲೋಮೀಟರ್ ಓಡಿಸಿದ್ದಾರೆ? 26,000 ಗಾಡಿ ಓಡಿಸಿದ್ದಾರೆ. 26,000 ಗಾಡಿ ಓಡಿಸಿದ್ದಾರೆ. ಓಕೆ, ಸೊ 1,40,000? ಹೌದು ಸರ್, 1,40,000 ಸ್ಲೈಟ್ಲಿ ನೆಗೋಷಿಯೇಟ್ ಮಾಡ್ತಾರೆ. ಸೊ ತಿರ್ಗಾ ರಾಯಲ್ ಎನ್ಫೀಲ್ಡ್ ನೋಡ್ತಾ ಇದ್ದೀವಿ ಫ್ರೆಂಡ್ಸ್. ಸರ್ ಇದು ಯಾವುದು ಸರ್ ಮಾಡಲು? ಸರ್ ಇದು 2014 ಮಾಡಲು, ಥರ್ಡ್ ಓನರ್ ವೆಹಿಕಲ್ ಇದು. ಇದು 1,10,000 ಇತ್ತು. 1,00,000 ರೂಪೀಸ್ಗೆ ಟೋಕನ್ ಅಡ್ವಾನ್ಸ್ ಆಗಿಬಿಟ್ಟಿದೆ ಗಾಡಿ. ಓ, ಇದು ಆಲ್ರೆಡಿ ಬುಕ್ ಆಗಿದೆ? ಓಕೆ ಕೂಲ್. ನೆಕ್ಸ್ಟ್ ಇನ್ನೊಂದು ಅದೇ ತರ ಕಲರ್ ಇದೆ ಸರ್, ಇದು ಯಾವುದು? ಇದು 2021 ಮಾಡಲ್ ಸಿಂಗಲ್ ಓನರ್ ವೆಹಿಕಲ್, 13,000 ಡ್ರಿವನ್ ಆಗಿದೆ ಗಾಡಿ. 1,99,000ಗೆ ಮಾಡ್ಕೊಡ್ತೀನಿ. 1,99,000ಗೆ ಮಾಡ್ಕೊಡ್ತೀರಾ? ಓಕೆ. ನೆಕ್ಸ್ಟ್ ಸರ್, 2017 ಮಾಡಲು ಸಿಂಗಲ್ ಓನರ್ ಎಲೆಕ್ಟ್ರಾ, ರಾಯಲ್ ಎನ್ಫೀಲ್ಡ್ ಎಲೆಕ್ಟ್ರಾ, 1,20,000ಗೆ ಮಾಡ್ಕೊಡ್ತೀನಿ. 1,20,000ಗೆ ಮಾಡ್ಕೊಡ್ತೀರಾ? ಓಕೆ. ನೆಕ್ಸ್ಟ್ ಸರ್, ನೆಕ್ಸ್ಟ್ 2013 ಮಾಡಲ್ ಕ್ಲಾಸಿಕ್, ಸಿಂಗಲ್ ಓನರ್ ವೆಹಿಕಲ್, ನಿಮಗೆ 98,000ಗೆ ಮಾಡ್ಕೊಡ್ತೀನಿ. ಜಸ್ಟ್ 98,000ಗೆ ಮಾಡ್ಕೊಡ್ತೀನಿ. ಓಕೆ. ಯಾವ ಮಾಡಲ್ ಹೇಳ್ತೀರಿ ಇದು? 2013 ಮಾಡಲ್. 2013 ಮಾಡಲ್. ಇದಕ್ಕೆ ಲೋನ್ ಆಗಲ್ಲ? ಫುಲ್ ಕ್ಯಾಶ್ ಅಲ್ಲಿ ಗಾಡಿ ಪರ್ಚೇಸ್ ಮಾಡಬೇಕು. ಹೌದು. ನೆಕ್ಸ್ಟ್ ಸರ್, 2018 ಮಾಡಲ್ ಸಿಂಗಲ್ ಓನರ್ ವೆಹಿಕಲ್, ನಿಮಗೆ 1,50,000ಗೆ ಮಾಡ್ಕೊಡ್ತೀನಿ. 1,50,000. ಎಷ್ಟು ಕಿಲೋಮೀಟರ್ ಓಡಿದೆ ಸರ್ ಗಾಡಿ? ಅದು 35,000 ಓಡಿಸಿದ್ದಾರೆ. 35,000 ಮಾತ್ರ ಓಡಿದೆ. ಓಕೆ. ನೆಕ್ಸ್ಟ್ ಸರ್, ನೆಕ್ಸ್ಟ್ 2020 ಮಾಡಲ್ ಸಿಂಗಲ್ ಓನರ್ ಗಾಡಿ, 1,90,000ಗೆ ಮಾಡ್ಕೊಡ್ತೀನಿ. 1,90,000ಗೆ 1,90,000ಗೆ ಮಾಡ್ಕೊಡ್ತೀನಿ. ಓಕೆ. ಸೊ ನೀವು ನೋಡ್ಬೋದು ಫ್ರೆಂಡ್ಸ್, ಕ್ಲೀನ್ ಆಗಿದೆ, ಎಲ್ಲ ಕಂಡೀಷನ್ ಆಗಿದೆ ಗಾಡಿ ಎಲ್ಲ ಬಂದ್ಬಿಟ್ಟು. ನಿಮಗೆ ತುಂಬ ಅಷ್ಟೊಂದು ರಸ್ಟ್ ಹಿಡ್ದಿಲ್ಲ, ಸೊ ಯಾವ ಥರದ್ದು ಇಲ್ಲ, ಕ್ಲೀನ್ ಆಗಿದೆ. ಸೊ ಈ ಗಾಡಿಯಾಗೆಲ್ಲ ಸರ್ ಇವಾಗ ಇನ್ನೊಂದು ಏನಾದರೂ ವಾರಂಟಿ ಆ ಥರ ಎಲ್ಲ ಏನಾದರೂ ಇದೆಯಾ ನಿಮ್ಮ ಹತ್ರ? ಹೌದು ಸರ್, ನಮ್ಮ ಹತ್ರ 100 days ಇಂಜಿನ್ ವ್ಯಾರಂಟಿ ಸಿಗುತ್ತೆ. ಇಂಜಿನ್ ರಿಲೇಟೆಡ್ ಏನಂದ್ರೆ ಇಶ್ಯೂಸ್ ಗಾಡಿನಲ್ಲಿ ಬಂದ್ರೆ ನೀವು ಡೈರೆಕ್ಟ್ಲಿ ಇಲ್ಲಿ ಬಂದು ವ್ಯಾರಂಟಿ ಕ್ಲೇಮ್ ಮಾಡಬಹುದು. ಫ್ರೀ ಆಫ್ ಕಾಸ್ಟ್ ಅಲ್ಲಿ ವಿತಿನ್ 100 days. ವಿತಿನ್ 100 days ನಿಮಗೆ ಇಂಜಿನ್ ವ್ಯಾರಂಟಿ. ಯಾವ ಗಾಡಿ ತಗೊಂಡ್ರೆ, ಇನ್ ಕೇಸ್ ಸೂಪರ್ ಬೈಕ್ ಯಾವ ತಗೊಂಡ್ರೆ ನಿಮ್ಮ ಹತ್ರ, ನಿಮ್ಗೆ ಯಾವ ಗಾಡಿ ತಗೊಂಡ್ರೆ ನಿಮಗೆ ವ್ಯಾರಂಟಿ ಸಿಗುತ್ತೆ 100 days. ಹೌದು, ನಮ್ಮ ಕಡೆಯಿಂದ 100 days ಇಂಜಿನ್ ವ್ಯಾರಂಟಿ ಸಿಗುತ್ತೆ. ಸೊ 100 days ಇಂಜಿನ್ ವಾರಂಟಿ ಸಿಗುತ್ತೆ ಫ್ರೆಂಡ್ಸ್. ಏನೇ ಆಗಿರಲಿ ಗಾಡಿಗೆ 100 days ಒಳಗಡೆ ತಗೊಂಡ್ ಬಂದ್ರೆ ಇವ್ರು ಮಾಡ್ಕೊಡ್ತಾರೆ, ನಾವು ಮಾಡ್ಕೊಡ್ತೀವಿ. ಓಕೆ. ಸೊ ಅದು ಬಿಟ್ಟು ಬೇರೆ ಏನಾದ್ರು ಇದೆಯಾ ಸರ್ ನಿಮ್ಮ ಹತ್ರ? ಸರ್ ನಮ್ಮ ಹತ್ರ ಬೈ ಬ್ಯಾಕ್ ಆಪ್ಷನ್ ಇದೆ, ಎಕ್ಸ್ಚೇಂಜ್ ಆಪ್ಷನ್ ಇದೆ. ಎನಿ ಟೈಮ್ ನೀವು ಗಾಡಿ ನಮ್ಮ ಹತ್ರ ತಗೊಂತೀರಿ, ಇವಾಗ ನೀವು ರೈಡರ್ ಇದೀರಿ, 6 months 3 monthsಗೆ ಅಪ್ಗ್ರೇಡ್ ಮಾಡಕ್ಕೆ ಪ್ಲಾನ್ ಇದೆ ನಿಮ್ದು, ಅದು ನಮ್ಮ ಹತ್ರ ಇದೆ. 3 months 6 months 1 year ಅಪ್ಗ್ರೇಡ್ ಮಾಡಬೇಕು, ನಾನು ಇದು ಬಿಟ್ಟು ಬೇರೆ ಎಕ್ಸ್ಚೇಂಜ್ ಮಾಡಬೇಕು ಗಾಡಿ, ಅದೆಲ್ಲ ಪ್ಲಾನ್ಸ್ ನಮ್ಮ ಹತ್ರ ಇದೆ ಸರ್. ಆ ಥರ ನೀವೇ ಮಾಡ್ತೀರಾ? ಆ ಥರ ನಮಗೆ ಮಿನಿಮಮ್ ರೇಟ್ ನಲ್ಲಿ ನಾವು ಎಕ್ಸ್ಚೇಂಜ್ ಮಾಡಿ ಅಪ್ಗ್ರೇಡ್ ಮಾಡಿ ಕೊಡ್ತೀವಿ. ಅಪ್ಗ್ರೇಡ್ ಮಾಡ್ಕೊಡ್ತೀವಿ. ಓಕೆ. ಕಂಪೇರಿಂಗ್ ಮಾರ್ಕೆಟ್ ವ್ಯಾಲ್ಯೂ ಇಂದ ನಾವು ಜಾಸ್ತಿ ಗಾಡಿ ಕೊಟೇಶನ್ ನಿಮ್ಮ ಗಾಡಿಗೆ ಮಾಡಿ
ನಮ್ಮ ಗಾಡಿ ಕಮ್ಮಿ ರೇಟ್ಗೆ ನಾವು ಮಾಡಿ ನಿಮಗೆ ಅಪ್ಗ್ರೇಡ್ ಮಾಡಿ ಕೊಡ್ತೀವಿ. ಅಪ್ಗ್ರೇಡ್ ಮಾಡಿಕೊಡ್ತೀರಾ? ಓಕೆ, ಒಳ್ಳೆ ಐಡಿಯಾ ಸರ್. ನೆಕ್ಸ್ಟ್ ಸರ್, ನೆಕ್ಸ್ಟ್ 2020 ಮಾಡಲು, ಓಕೆ, ಸಿಂಗಲ್ ಓನರ್ ವೆಹಿಕಲ್, ಮಾತ್ರ 35,000 ಓಡಿಸಿದ್ದಾರೆ ಮಾತ್ರ. 1,75,000ಗೆ ಗಾಡಿ ಕೊಟ್ಬಿಡ್ತೀನಿ. 1,75,000ಗೆ ಗನ್ ಮೆಟಲ್ 2020 ಮಾಡಲು ಎಲ್ಲೂ ಸಿಗಲ್ಲ. ಓಕೆ, ಹೌದು, ಈ ಗಾಡಿ ಎಲ್ಲ ಹುಡುಕ್ತಾ ಇರ್ತೀರಾ ತುಂಬಾ ಜನ, ಇಲ್ಲಿ ಮೋಟೋಝೋನ್ ಅಲ್ಲಿ ಮಾತ್ರ ನಿಮಗೆ ಸಿಗುತ್ತೆ. ಸೊ ಯಾರ್ಯಾರು ಈ ಕಮ್ನಳ್ಳಿ ಸರೌಂಡಿಂಗ್, ಕಮ್ನಳ್ಳಿ ಇಲ್ಲ ಬ್ಯಾಂಗ್ಳೂರಲ್ಲಿ ಯಾರ್ಯಾರು ಇದ್ದಾರೆ, ಲೈಕ್ ಈ ಶೋರೂಮು ತುಂಬ ದೊಡ್ಡದು, ನೀವು ಕಂಪೇರ್ ಮಾಡಿದ್ರೆ. ಸೊ ಈ ಆ್ಯಕ್ಚುಲಿ ಈ ಕಮ್ನಳ್ಳಿ ಸರೌಂಡಿಂಗಲ್ಲಿ ಬಂದ್ಬಿಟ್ಟು ತುಂಬ ದೊಡ್ಡ ಶೋರೂಮು, ಎಲ್ಲೂ ಈ ಥರ ಶೋರೂಮ್ ಇಲ್ಲ. ಸೊ ನೀವು ಬಂದು ಪರ್ಚೇಸ್ ಮಾಡ್ಬೋದು. ಸೊ ನೆಕ್ಸ್ಟ್ ಸರ್, ಇದು ಸೇಮ್ 2020 ಮಾಡಲ್ ಸರ್, ಸಿಂಗಲ್ ಓನರ್ ವೆಹಿಕಲ್, ನಿಮಗೆ ಮಾತ್ರ 18,000 ಗಾಡಿ ಡ್ರಿವನ್ ಆಗಿದೆ. 1,95,000ಗೆ ಗಾಡಿ ಕೊಡ್ತೀವಿ. 1,95,000ಗೆ ಗಾಡಿ 1,95,000ಗೆ ಗಾಡಿ ಕೊಡ್ತೀವಿ. ನೆಕ್ಸ್ಟ್ ಸರ್, ನೆಕ್ಸ್ಟ್ 21 ಮಾಡಲ್, 21 ಮಾಡಲ್ ಸಿಂಗಲ್ ಓನರ್ ವೆಹಿಕಲ್, ಓಕೆ, ನಿಮಗೆ ಮಾತ್ರ 18,000 ಗಾಡಿ ಡ್ರಿವನ್ ಆಗಿದೆ. 18,000 ಮಾತ್ರ ಓಡಿದೆ. 18,000 ಗಾಡಿ ಡ್ರಿವನ್ ಆಗಿದೆ. 1,95,000ಗೆ ಗಾಡಿ ಕೊಡ್ತೀವಿ. 1,95,000ಗೆ ಗಾಡಿ ಕೊಡ್ತೀವಿ. ಓಕೆ, ನೆಕ್ಸ್ಟ್ ಸರ್, ನೆಕ್ಸ್ಟ್ ರಾಯಲ್ ಎನ್ಫೀಲ್ಡ್ ರೀಬಾರ್ನ್ ಎಡಿಷನ್ 21 ಡಿಸೆಂಬರ್ ಇದೆ. 21 ನಲ್ಲಿ ಗಾಡಿ ಬಂದಿರೋದು, ಡಿಸೆಂಬರ್ ರಿಜಿಸ್ಟ್ರೇಷನ್ ಇರೋದು. ನಿಮಗೆ 2,38,000 ಆಗುತ್ತೆ. 2,38,000 ಅದ್ರಲ್ಲಿ ನಿಮಗೆ ನೆಗೋಷಿಯೇಟ್ ಮಾಡ್ತೀರಾ? ಸೊ ಎಲ್ಲ ಗಾಡಿಗೂ ನೀವು ಹೇಳಿರೋ ಪ್ರೈಸ್ ಗಿಂತ ಸ್ಲೈಟ್ಲಿ ನೆಗೋಷಿಯೇಟ್ ಮಾಡ್ತಾರೆ ಫ್ರೆಂಡ್ಸ್. ಇಲ್ಲಿ ನೀವು ಬಂದು ಇಸ್ಕೊಳ್ಳೋ ಪ್ಲಾನ್ ಇದ್ರೆ ನಮ್ಮ ಚಾನಲ್ ಹೆಸರು ಇದ್ರೆ ನಿಮಗೆ ಸ್ಲೈಟ್ಲಿ ನೆಗೋಷಿಯೇಟ್ ಮಾಡ್ತಾರೆ. ನೆಕ್ಸ್ಟ್ ಯಾವುದು ಸರ್ ನೋಡ್ಬೋದು? ನೆಕ್ಸ್ಟ್ KTM RC ನೋಡೋಣ. ಓಕೆ, RC 200 ಇದೆ. ಸೊ ಇದು ಏನು ಸರ್ ಸ್ಪೆಸಿಫಿಕೇಶನ್? 2017 ಮಾಡಲು ಸೆಕೆಂಡ್ ಓನರ್ ವೆಹಿಕಲ್, ನಿಮಗೆ 1,60,000ಗೆ ಗಾಡಿ ಕೊಟ್ಬಿಡುತ್ತೆ. ಎಷ್ಟು ಕಿಲೋಮೀಟರ್ ಓಡಿದೆ ಸರ್? 30,000 ಗಾಡಿ ಓಡಿಸಿದ್ದಾರೆ. 30,000 ಓಡಿದೆ. ಓಕೆ, 1,60,000 ಗಾಡಿ. ಓಕೆ, ಇದಕ್ಕೆ ಲೋನ್ ಆಗಲ್ಲ ಸರ್? ಆಗುತ್ತೆ, ಲೋನ್ ಆಗುತ್ತೆ. ಇದಕ್ಕೂ ಲೋನ್ ಆಗುತ್ತೆ. ಓಕೆ, ಇನ್ನೊಂದು KTM ಇದೆ. ಸೊ ಇದೇನು ಸರ್ ಪ್ರೈಸ್? ಇದು 2019 ಮಾಡಲು, ಓಕೆ, ಥರ್ಡ್ ಓನರ್ ಗಾಡಿ. ಇದು ನಿಮಗೆ 1,65,000ಗೆ ಕೊಟ್ಬಿಡ್ತೀವಿ. 1,65,000ಗೆ ಕೊಟ್ಬಿಡ್ತೀವಿ. ಹೌದು, ಫುಲ್ ಕ್ಯಾಶ್ ನಲ್ಲಿ ತಗೊಂಡಿದ್ದೀವಿ. ಲೋನ್ ಆಗಲ್ಲ. ಇದಕ್ಕೆ ಲೋನ್ ಆಗಲ್ಲ, ಫುಲ್ ಕ್ಯಾಶ್ ನಲ್ಲಿ ತಗೊಂಡಿದ್ದೀವಿ. ಸೊ ಇವಾಗ ನೀವೆಲ್ಲ ನೋಡಿರೋದು ಬಂದ್ಬಿಟ್ಟು ಲೈಕ್ ಸ್ಪೋರ್ಟ್ಸ್, ಆಮೇಲೆ ಕ್ಲಾಸಿಕ್ ರಾಯಲ್ ಎನ್ಫೀಲ್ಡ್ ನೋಡಿದ್ದೀರಾ. ಇವಾಗ ಸ್ವಲ್ಪ ನೀವು ಅಡ್ವೆಂಚರ್ ಸೀರೀಸ್ ನಿಮ್ಗೆ ಕರ್ಕೊಂಡು ಹೋಗ್ತೀವಿ. ಅಡ್ವೆಂಚರ್ ಸೀರೀಸ್ ನೋಡೋಣ. ಸೊ ಫ್ರೆಂಡ್ಸ್, ಇವಾಗ ಫುಲ್ ಅಡ್ವೆಂಚರ್ ಸೀರೀಸ್ ನೋಡೋಣ. ಸರ್, ಫಸ್ಟ್ ಡಾಮಿನರ್ ಇಂದ ಸ್ಟಾರ್ಟ್ ಮಾಡೋಣ. ಏನ್ ಸರ್ ಇದು? 2022 ಮಾಡಲು, ಸಿಂಗಲ್ ಓನರ್ ವೆಹಿಕಲ್, ಮಾತ್ರ 4,000 ಕಿಲೋಮೀಟರ್ಸ್ ಓಡಿಸಿದ್ದಾರೆ ಗಾಡಿ. 4,000 ಕಿಲೋಮೀಟರ್ ಮಾತ್ರ 4,000 ಕಿಲೋಮೀಟರ್ಸ್ ಓಡಿಸಿದ್ದಾರೆ. 2,45,000ಗೆ ಗಾಡಿ ಕೊಟ್ಬಿಡ್ತೀವಿ. 2,44,000ಗೆ ಕೊಟ್ಬಿಡ್ತಾರೆ. ಸ್ಲೈಟ್ಲಿ ನೆಗೋಷಿಯೇಟ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಈ ಗಾಡಿ ನೀವು ನೋಡಬೇಕು. ಸೊ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಸೊ ಶೋರೂಮ್ ಇಂದ ಇಸ್ಕೊಂಡ್ರೆ ಹೆಂಗಿದೆ ಆ ಥರ ಕಂಡೀಷನ್ ಇದೆ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ, ಸೊ ಆ ಟೈರ್ಸ್ ಆಗಿರ್ಬೋದು, ಆಮೇಲೆ ಸ್ಕ್ರಾಚಸ್ ಎಲ್ಲ ಏನು ಕಾಣಿಸ್ತಾನೆ ಇಲ್ಲ, ಒಂದು ನೀಟ್ ಕಂಡೀಷನ್ ಅಲ್ಲಿ ಇದೆ. ಸೊ ನೆಕ್ಸ್ಟ್ ಸರ್, ಇದು ಯಾವುದು ಸರ್? ಸರ್, ಇದು KTM ಅಡ್ವೆಂಚರ್ 250cc ಅಂತ. 250cc 21 ಮಾಡಲು, ಸಿಂಗಲ್ ಓನರ್ ವೆಹಿಕಲ್. ಓಕೆ, ನಿಮಗೆ 2,35,000ಗೆ ಗಾಡಿ ಕೊಟ್ಬಿಡ್ತಾನೆ. 2,35,000ಗೆ ಗಾಡಿ ಕೊಟ್ಬಿಡ್ತೀರಾ? ಸೊ ಫ್ರೆಂಡ್ಸ್, ಇದೂ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ಸೊ ಕಂಡೀಷನ್ಗೆ ಏನೂ ಹೇಳಂಗಿಲ್ಲ. ಸೊ ಆ ಥರ ಕ್ಲೀನಾಗಿ ನೀಟಾಗಿ ಇಟ್ಕೊಂಡಿದ್ದಾರೆ. ಸೊ ನೆಕ್ಸ್ಟ್ ಸರ್, KTM ಅಡ್ವೆಂಚರ್ 390 ಸಿಂಗಲ್ ಓನರ್ ವೆಹಿಕಲ್ 2020 ಮಾಡಲು. 3,10,000ಗೆ ಗಾಡಿ ಕೊಟ್ಬಿಡ್ತೀನಿ. 3,10,000ಗೆ ಗಾಡಿ ಕೊಡ್ತೀರಾ? ಹೌದು. ಓಕೆ, ಸೊ ಇದಕ್ಕೆಲ್ಲಾನು ಲೋನ್ ಎಲ್ಲ ಆಗುತ್ತೆ ಫ್ರೆಂಡ್ಸ್? ಎಲ್ಲ ಗಾಡಿಗೆ ಅಂದ್ರೆ ಲೈಕ್ ನೀವು ಬೇರೆ 30% ಪೇ ಮಾಡಿದ್ರೆ ನಿಮಗೆ ಲೋನ್ ಆಗುತ್ತಲ್ಲ ಸರ್? ಆರಾಮಾಗುತ್ತೆ. ಓಕೆ, ನೆಕ್ಸ್ಟ್ ಇನ್ನೊಂದು ಸೇಮ್ ವೆಹಿಕಲ್. ಓಕೆ, KTM ಅಡ್ವೆಂಚರ್ 390 2020 ಮಾಡಲು. ಓಕೆ, ನಿಮಗೆ 3 lakhಗೆ ಗಾಡಿ ಕೊಟ್ಬಿಡ್ತೀನಿ. 3 lakhಗೆ ಗಾಡಿ ಕೊಟ್ಬಿಡ್ತೀನಿ. ಹೌದು. ಸೊ ಇದರಲ್ಲಿ ಏನು ಸರ್ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಮಾಡಿದ್ದಾರೆ ಅನ್ಸುತ್ತೆ? ಆಕ್ಸೆಸರೀಸ್ ಇದೆ, ಫಾಗ್ ಲೈಟ್ಸ್ ಇದೆ, ಫೋಕಸ್ ಲೈಟ್ಸ್ ಇದೆ ನಿಮಗೆ. ಸೊ ಇದೆಲ್ಲ ಸೇರಿನೇ ಬಂದ್ಬಿಟ್ಟು 3 lakhಗೆ ಗಾಡಿ ಕೊಟ್ಬಿಡ್ತೀನಿ. 3 lakhಗೆ ಕೊಟ್ಬಿಡ್ತೀರಾ? ಸ್ಲೈಟ್ಲಿ ನೆಗೋಷಿಯೇಟ್ ಮಾಡ್ತಾರೆ, ಮರಿಬೇಡಿ. ಸೊ ನೆಕ್ಸ್ಟ್ ಫ್ರೆಂಡ್ಸ್, ನೆಕ್ಸ್ಟ್ ಹಿಮಾಲಯನ್ 22 ಮಾಡಲು. ಓಕೆ, ಸಿಂಗಲ್ ಓನರ್ ವೆಹಿಕಲ್, 2,45,000ಗೆ ಗಾಡಿ. 2,44,000ಗೆ ಕೊಡ್ತೀರಾ? ಹೌದು. ಓಕೆ, ನೆಕ್ಸ್ಟ್ ಇನ್ನೊಂದು ಎಕ್ಸ್ಪಲ್ಸ್ ಇದೆ. ಎಕ್ಸ್ಪಲ್ಸ್ 21 ಮಾಡಲ್, ಸಿಂಗಲ್ ಓನರ್ ವೆಹಿಕಲ್, 1,18,000ಗೆ ಗಾಡಿ ಕೊಟ್ಬಿಡ್ತೀನಿ. 1,18,000. ಹೌದು. 2000 ಯಾವ ಮಾಡಲ್ ಸರ್? 2021 ಮಾಡಲು. ಇದಕ್ಕೂ ಲೋನ್ ಆಗುತ್ತೆ ಅಲ್ಲ ಸರ್? ಇದಕ್ಕೂ ಲೋನ್ ಆಗುತ್ತೆ. ಇದಕ್ಕೂ ಲೋನ್ ಆಗುತ್ತೆ. ಸೊ 2021 ಮಾಡಲ್ ಫ್ರೆಂಡ್ಸ್, ನಿಮಗೆ ಒಳ್ಳೆ ಪ್ರೈಸಲ್ಲಿ ಸಿಗುತ್ತೆ. ಒಂದು ಅಡ್ವೆಂಚರ್ ಬೈಕ್ ಬೇಕು, ಲೈಕ್ ಕಡಿಮೆ ಪ್ರೈಸಲ್ಲಿ ಬೇಕು ಅಂದರೆ ಎಕ್ಸ್ಪಲ್ಸಸ್ ಬೆಸ್ಟ್ ಅಂತ ಹೇಳ್ಬೋದು. ನೆಕ್ಸ್ಟ್ ಒಂದು SD ಸ್ಕ್ರಾಂಬ್ಲರ್ ಇದೆ. ಹೌದು. ಸೊ ಇದೇನು ಸರ್? ಸರ್, ಇದು 2,20,000ಗೆ ಮಾಡ್ಕೊಟ್ಬಿಡ್ತೀನಿ ಸರ್. 2,20,000ಗೆ ಮಾಡ್ಕೊಟ್ಬಿಡ್ತೀನಿ. ಎಷ್ಟು ಕಿಲೋಮೀಟರ್ ಓಡಿದೆ ಸರ್ ಇದು? 22 ಮಾಡಲ್ ಇದು, ಮಾತ್ರ 4,000 ಗಾಡಿ ಓಡಿಸಿದೆ. ಜಸ್ಟ್ 4,000 ಕಿಲೋಮೀಟರ್ ಮಾತ್ರ ಓಡಿದೆ. ಹೌದು. ಓಕೆ, ಸೊ ನೆಕ್ಸ್ಟ್ ಸರ್, ಡ್ಯೂಕ್ 200 2014 ಮಾಡಲ್, ಸೆಕೆಂಡ್ ಓನರ್ ವೆಹಿಕಲ್. 1,08,000ಗೆ ಗಾಡಿ ಕೊಟ್ಬಿಡ್ತೀನಿ. 1,08,000ಗೆ ಗಾಡಿ ಕೊಡ್ತೀನಿ. 1,08,000ಗೆ ಗಾಡಿ ಕೊಡ್ತೀನಿ. ಸೊ ಇದಕ್ಕೆ ಲೋನ್ ಆಗಲ್ಲ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಫುಲ್ ಕ್ಯಾಶ್ ಪೇ ಮಾಡಬೇಕು. 1,08,000 ಪ್ಲಸ್ ಸ್ಲೈಟ್ಲಿ ನೆಗೋಷಿಯೇಟು ಮಾಡ್ತಾರೆ. ಸೊ ನಿಮ್ಮ ಗಾಡಿನ ನೋಡ್ಬೋದು. ಸೊ ನೆಕ್ಸ್ಟ್ ಸರ್, ಜಾವಾ ಪೆರಾಕ್ ಬಂದಿದೆ. ಜಾವಾ ಪೆರಾಕ್ 2020 ಮಾಡಲು,
ಓಕೆ ಸೆಕೆಂಡ್ ಓನರ್ ವೆಹಿಕಲ್ 1,60,000 ಗೆ ಗಾಡಿ ಕೊಟ್ಬಿಡ್ತೀವಿ. 1,60,000 ಕೊಟ್ಬಿಡ್ತೀರಾ ವಿತ್ ಲೋನು ಆಗುತ್ತೆ. ಲೋನು ಆಗುತ್ತೆ. ಸೊ ಎಷ್ಟು ಕಿಲೋಮೀಟರ್ ಓಡಿದೆ ಸರ್ ಇದು? ಮಾತ್ರ ಗಾಡಿ 8,000 ಓಡಿಸಿದ್ದಾರೆ. 8,000 ಮಾತ್ರ ಓಡಿಸಿದ್ದಾರೆ. ಸೊ ಫ್ರೆಂಡ್ಸ್, ಗಾಡಿ ಫುಲ್ ಕಂಡೀಷನ್ ಎಲ್ಲ ನೋಡ್ಬೋದು ನೀವು, ತುಂಬಾ ಚೆನ್ನಾಗಿದೆ. ಸೊ ನೀವು ಡೈರೆಕ್ಟಾಗಿ ಬಂದು ನೀವು ನೋಡ್ಬೋದು. ನಿಮ್ಗೆ ಇಷ್ಟ ಆದರೆ ನೀವು ಪರ್ಚೇಸ್ ಮಾಡ್ಬೋದು. ಇನ್ನೊಂದು, ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದ್ರೇ ನಿಮಗೆ ಸ್ಲೈಟ್ ನೆಗೋಷಿಯೇಟ್ ಮಾಡ್ತಾರೆ ಇವರು. ಸೊ ನೆಕ್ಸ್ಟ್ ಸರ್, ಸೊ ಇಲ್ಲೊಂದು RR 310 ಇದೆ. ಸೊ ಇದೇನು ಸರ್? ಸರ್ 2022 ಮಾಡಲು 6,000 ಗಾಡಿ ಓಡಿಸಿದ್ದಾರೆ ಮಾತ್ರ. ಸಿಂಗಲ್ ಓನರ್ ವೆಹಿಕಲ್ 2,85,000 ಗೆ ಗಾಡಿ ಕೊಡ್ತಾರೆ. 2,85,000 ಗೆ ಗಾಡಿ ಕೊಟ್ಬಿಡ್ತೀರಾ? ಸೊ ಗಾಡಿ ಕಂಡೀಷನ್ ನೋಡಿ ಫ್ರೆಂಡ್ಸ್, ಒಳ್ಳೆ ಕಂಡೀಷನಲ್ಲಿ ಇದೆ. ಸೊ ಪ್ಲಸ್ ಇದಕ್ಕೆ ಲೋನು ಮಾಡ್ತಾರೆ. ಸೊ ಇನ್ನೊಂದು RR 310 ಇದೆ ಸರ್, ಇದೇನು ಸರ್? ಸರ್ ಇದು 21 ಮಾಡಲು ಸಿಂಗಲ್ ಓನರ್ ವೆಹಿಕಲ್ 5,000 ಗಾಡಿ ಓಡಿಸಿದ್ದಾರೆ ಮಾತ್ರ. 2,35,000 ಗೆ ಗಾಡಿ ಕೊಡ್ತಾರೆ. 2,35,000 ಗೆ ಗಾಡಿ ಕೊಡ್ತಾರೆ. ಓಕೆ. ನೆಕ್ಸ್ಟ್ ಸರ್, ನೆಕ್ಸ್ಟ್ 2019 ಮಾಡಲು ಸಿಂಗಲ್ ಓನರ್ ವೆಹಿಕಲ್ ನಿಮಗೆ 18,000 ಗಾಡಿ ಓಡಿಸಿದ್ದಾರೆ. ಓಕೆ. 1,85,000 ಗೆ ಗಾಡಿ ಕೊಡ್ತಾರೆ. 1,85,000 ಗೆ ಗಾಡಿ ಕೊಟ್ಬಿಡ್ತೀರಾ? ಸೊ ಇದಕ್ಕೂ ಸಹ ಲೋನ್ ಆಗುತ್ತೆ ಫ್ರೆಂಡ್ಸ್. ಸೊ ನೆಕ್ಸ್ಟ್ NS 200 ಇದೆ ಫ್ರೆಂಡ್ಸ್. ಸರ್ ಇದು ಏನು ಸರ್, ಯಾವ ಮಾಡಲ್ ಸರ್ ಇದು? ಸರ್ 2022 ಮಾಡಲು ಸೆಕೆಂಡ್ ಓನರ್ ವೆಹಿಕಲ್ 1,45,000 ಗೆ ಗಾಡಿ ಕೊಟ್ಬಿಡ್ತಾರೆ. 1,45,000 ಗೆ ಗಾಡಿ ಕೊಟ್ಬಿಡ್ತೀರಾ? ಎಷ್ಟು ಕಿಲೋಮೀಟರ್ ಓಡಿದೆ ಸರ್ ಗಾಡಿ? ಗಾಡಿ 6,800 ಕಿಲೋಮೀಟರ್ಸ್ ಓಡಿದೆ. ಜಸ್ಟ್ 6,800 ಕಿಲೋಮೀಟರ್ಸ್ ಓಡಿದೆ ಅಷ್ಟೇ. ಸೊ 1,45,000 ಗೆ ಗಾಡಿ ಕೊಟ್ಬಿಡ್ತಾರೆ ಫ್ರೆಂಡ್ಸ್. ಸ್ಲೈಟ್ಲಿ ನೆಗೋಷಿಯೇಟ್ ಮಾಡ್ತಾರೆ. ಸೊ ನೆಕ್ಸ್ಟ್ ಯಾವುದು? 2018 ಮಾಡಲು. ಓಕೆ. 30,000 ಡ್ರಿವನ್ ಆಗಿದೆ. ಸಿಂಗಲ್ ಓನರ್ ವೆಹಿಕಲ್ 95,000 ಗೆ ಗಾಡಿ ಕೊಟ್ಬಿಡ್ತಾರೆ. 95,000 ಗೆ ಕೊಟ್ಬಿಡ್ತೀರಾ ಗಾಡಿ? ಸೊ ಇದು ಹಳೆ ಮಾಡಲ್ ಅಂತ ಏನೋ ಅನ್ಕೊಂಬೇಡಿ. ಕಂಡೀಷನ್ ನೋಡಿ, ಗಾಡಿ ಕಂಡೀಷನ್ ನೋಡಿ, ಒಳ್ಳೆ ಕಂಡೀಷನಲ್ಲಿ ಇದೆ. ಸೊ ನೀವು ಇಲ್ಲಿ ಡೈರೆಕ್ಟಾಗಿ ಬಂದರೆ ಸರ್, ಇಲ್ಲಿ ಟೆಸ್ಟ್ ಡ್ರೈವ್ ಎಲ್ಲ ಮಾಡಕ್ಕೆ ಬಿಡ್ತೀರಾ? ಬಿಡ್ತೀವಿ ಸರ್. ಬಿಡ್ತೀರಾ? ಟೆಸ್ಟ್ ಡ್ರೈವ್ ಮಾಡಿ ಚೆಕ್ ಮಾಡಿ, ಮೆಕ್ಯಾನಿಕ್ ಬೇಕಂದ್ರೆ ನಿಮ್ಗೆ ಕರ್ಕೊಂಡು ಮನೆ ಕನ್ಫರ್ಮ್ ಮಾಡಿಸಿ ಆಮೇಲೆ ಗಾಡಿ ತಗೊಂಡು. ಓಹ್ ಸೂಪರ್ ಸರ್. 100% ಸ್ಯಾಟಿಸ್ಫ್ಯಾಕ್ಷನ್ ಆದ್ಮೇಲೆ ಗಾಡಿ ತಗೊಳ್ಳಿ. ಸೊ ನಿಮ್ಗೆ ಏನಾದರೂ ಡೌಟ್ ಇದ್ರೆ ನಿಮ್ಗೆ ಗೊತ್ತಿರೋ ಮೆಕ್ಯಾನಿಕ್ ಯಾರಾದರೂ ಕರ್ಕೊಂಡು ಬಂದೇ ನೀವು ಗಾಡಿ ಇಸ್ಕೊಂಡು ಹೋಗ್ಬೋದು ಇಲ್ಲಿ. ಸೊ ನೆಕ್ಸ್ಟ್ ಸರ್, NS 200 ಇದೆ. 2020 ಮಾಡಲು ಸಿಂಗಲ್ ಓನರ್ ವೆಹಿಕಲ್ ನಿಮಗೆ 18,000 ಓಡಿಸಿದ್ದಾರೆ. ಓಕೆ. 1,25,000 ಆಗುತ್ತೆ. 1,25,000 ಗೆ ಆಗುತ್ತೆ. ಓಕೆ. ನೆಕ್ಸ್ಟ್ ಸರ್, ಸೇಮ್ 2020 ಮಾಡಲ್ ಸಿಂಗಲ್ ಓನರ್ ವೆಹಿಕಲ್ 26,000 ಓಡಿಸಿದ್ದಾರೆ. 26,000 ಓಡಿಸಿದ್ದಾರೆ, ಕಿಲೋಮೀಟರ್ಸ್ ಓಡಿಸಿದ್ದಾರೆ. 1,20,000 ಗೆ ಮಾಡ್ತಾರೆ. 1,20,000 ಗೆ ಮಾಡ್ಕೊಡ್ತೀರಾ ಸರ್? ಇದೆಲ್ಲ ಫಿಕ್ಸ್ಡ್ ಅಲ್ಲ ಸರ್, ಅದು ಹೇಳ್ಬಿಡಿ ಸರ್, ಸ್ಲೈಟ್ಲಿ ನೆಗೋಷಿಯೇಟ್ ಮಾಡ್ತೀರಾ ಅಂತ. ಹೌದು, ಡೆಫಿನೆಟ್ಲಿ ನಿಮ್ಮ ಕಡೆಯಿಂದ ನಿಮ್ಮ ವ್ಯೂವರ್ಸ್, ನಿಮ್ಮ ಸಬ್ಸ್ಕ್ರೈಬರ್ಸ್ ಬಂದ್ರೆ ಡೆಫಿನೆಟ್ಲಿ ನಾವು ನೆಗೋಷಿಯೇಟ್ ಮಾಡಿ ಕೊಡ್ತೀರಾ. ಬೆಸ್ಟ್ ಪ್ರೈಸ್ ಅಲ್ಲಿ ಮಾಡ್ಕೊಡ್ತೀರಾ. ಸೂಪರ್ ಸರ್. ಫ್ರೆಂಡ್ಸ್, ಇವಾಗ ಪಲ್ಸರ್ RS 200 ಇದೆ. ಸೊ ಇದೇನು ಸರ್, ಯಾವ ಮಾಡಲ್ ಸರ್? 2018 ಮಾಡಲು ಸೆಕೆಂಡ್ ಓನರ್ ವೆಹಿಕಲ್. ಓಕೆ. 12,000 ಕಿಲೋಮೀಟರ್ಸ್ ಡ್ರಿವನ್ ಆಗಿದೆ. 1,10,000 ಗೆ ಗಾಡಿ ಕೊಡ್ತಾರೆ. 1,10,000 ಗೆ RS 200 ಕೊಡ್ತೀರಾ? RS 200. ಸೊ ಸ್ಲೈಟ್ಲಿ ನೆಗೋಷಿಯೇಟ್ ಮಾಡ್ತೀರಲ್ಲ? ಸ್ಲೈಟ್ಲಿ ನೆಗೋಷಿಯೇಟ್ ಮಾಡ್ತಾರೆ ನಿಮ್ಮ ಕಡೆಯಿಂದ ಬಂದ್ರೆ. ಸೊ ನೆಕ್ಸ್ಟ್ ಸರ್, ಒಂದು ಡೆಲಿವರಿ ಇದೆ, ಒಂದು ಹ್ಯಾಪಿ ಕಸ್ಟಮರ್ ನಮ್ಮ ಕಡೆಯಿಂದ ಬಂದಿದ್ದಾರೆ. ಅವ್ರದ್ದು ರಿವ್ಯೂಸ್ ಇದೆ ಅಂದ್ರೆ ತಗೋಣ. ಓಕೆ ಸರ್. ಸರ್ ಇದು ಹೈಯೂಸಂಗ್ GTR 250 ಅಂತ. ಓಕೆ. ಇವ್ರು ನಮ್ಮ ಹತ್ರ ಬಂದು ತಗೊಂಡೋಗಿದ್ದಾರೆ. ತುಂಬಾ ಡಿಮ್ಯಾಂಡ್ ವೆಹಿಕಲ್, ತುಂಬಾ ಇದರಿಂದ ಬಂದು ತಗೊಂಡೋಗಿದ್ದಾರೆ. ಬನ್ನಿ ಇವ್ರ ಹತ್ರ ಕೇಳೋಣ ಹೆಂಗಿರೋದು ಗಾಡಿ, ಆಮೇಲೆ ಹೆಂಗ್ ಫೀಲ್ ಆಯ್ತು ಇವ್ರದ್ದು. ಸೊ ನಾನು ಆಲ್ಮೋಸ್ಟ್ ಇಲ್ಲಿ ಒಂದು 3-4 ಬೈಕ್ಸ್ ಪರ್ಚೇಸ್ ಮಾಡಿದ್ದೀನಿ ಈ ಶೋರೂಮ್ ಇಂದಾನೆ. ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂದ್ರೆ ಈ ಶೋರೂಮ್. ಎಷ್ಟೋ ಶೋರೂಮ್ಸ್ ನಾನು ನೋಡಿದ್ದೀನಿ, ಆದ್ರೆ ಇವ್ರು ಕೊಡೋದು ಸರ್ವಿಸ್, ಇವ್ರು ಕೊಡೋದು ಆಫರ್ಸ್, ಬೈಕ್ ಕ್ವಾಲಿಟಿ, ಸರ್ವಿಸ್ ಎಲ್ಲ ಯಾವ್ದಕ್ಕೂ ಕಂಪೇರ್ ಬರಲ್ಲ ಅಂತ. ನಿಮ್ಗೆ ಯಾವ್ದು ಪ್ರಾಬ್ಲಮ್ ಏನು ಬಂದಿಲ್ಲ ಅಲ್ಲ? ಪ್ರಾಬ್ಲಮ್ ಬಂದಿಲ್ಲ. ಆಲ್ರೆಡಿ ಒಂದು 3-4 ಒಂದು ಬುಲೆಟ್ ತಗೊಂಡಿದ್ವಿ, ಇದೊಂದು ತಗೊಂತಾ ಇದೀವಿ. ಈಗ ನಮ್ಮ ಅಣ್ಣ ಹತ್ರನು ಬೇರೆ ಒಂದು ಬೈಕ್ ಇದೆ. ಎಲ್ಲ ಇವ್ರ ಹತ್ರನೇ ತಗೊಂಡು ಎಲ್ಲ ಒಳ್ಳೆ ಕ್ವಾಲಿಟಿ ಬೈಕ್ ಕೊಡ್ತಾರೆ ಇವರು. ಓಕೆ. ಸೊ ನೀವು ಯಾರಿಗಾದ್ರೂ ರೆಕಮೆಂಡ್ ಮಾಡ್ತೀರಾ Motozone ನ? ನಿಮ್ದು ಸಬ್ಸ್ಕ್ರೈಬರ್ ಯಾರ್ಯಾರು ಇದ್ದಾರೆ, ವ್ಯೂವರ್ಸ್ ಯಾರ್ಯಾರು ಇದ್ದಾರೆ, ಅವರೆಲ್ಲ ಬಂದು ಆರಾಮಾಗಿ ತಗೊಳ್ಬೋದು ಇಲ್ಲಿ. ಮುಚ್ಕೊಂಡು ನಂಬ್ಕೊಂಡು ಯಾವ್ದು ನಿಮ್ಮ ಬಜೆಟ್ ನೋಡ್ಕೊಂಡು ಯಾವ್ದು ಚೆನ್ನಾಗಿ ಬೈಕ್ ಕಾಣಿಸುತ್ತೆ ನಿಮಗೆ ಆ ಥರ ಬೈಕ್ ತಗೊಳ್ಬೋದು ಆರಾಮಾಗಿ. ಓಕೆ. ಹಾಗೆ ಇವಾಗ ರಿವ್ಯೂ ಕೊಟ್ರಿ, ನಮ್ಮ ಚಾನಲ್ ಹಂಗೆ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳ್ಬಿಡಿ ಸರ್. ಹಾಂ, ದಯವಿಟ್ಟು ಇವ್ರ ಚಾನೆಲ್ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಇವ್ರ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಇವಾಗ ಒಂದು ಸುಜುಕಿ ಜಿಕ್ಸರ್ ಇದೆ ಫ್ರೆಂಡ್ಸ್. ಸರ್ ಇದು ಯಾವ ಮಾಡಲ್ ಸರ್? ಸರ್ ಇದು ಸುಜುಕಿ ಜಿಕ್ಸರ್ SF ಅಂತ. ಓಕೆ. 21 ಮಾಡಲು ಸಿಂಗಲ್ ಓನರ್ ವೆಹಿಕಲ್ ನಿಮಗೆ 1,20,000 ಗೆ ಗಾಡಿ ಕೊಟ್ಬಿಡ್ತೀನಿ. 1,20,000 ಗೆ ಗಾಡಿ ಕೊಟ್ಬಿಡ್ತೀರಾ? ಓಕೆ. ಮಾತ್ರ 10,000 ಗಾಡಿ ಓಡಿಸಿದ್ದಾರೆ. 10,000 ಕಿಲೋಮೀಟರ್ ಮಾತ್ರ ಡ್ರಿವನ್ ಆಗಿದೆ. ಹೌದು. ಓಕೆ. ನೆಕ್ಸ್ಟ್ ಒಂದು FZ ನೋಡ್ಬೋದು. ಸೊ ಇದು ಯಾವ ಮಾಡಲ್ ಸರ್? 2017 ಮಾಡಲು ಸೆಕೆಂಡ್ ಓನರ್ ವೆಹಿಕಲ್ 40,000 ಡ್ರಿವನ್ ಆಗಿದೆ. ಓಕೆ. 60,000 ಗೆ ಗಾಡಿ ಕೊಡ್ತಾರೆ. 60,000 ಗೆ ಗಾಡಿ ಕೊಟ್ಬಿಡ್ತೀರಾ? FZ ಲೋನ್ ಬೇಕಂದ್ರೆ ಲೋನು ಮಾಡಿಸ್ಕೊಡ್ತೀನಿ. ಇದಕ್ಕೆ ಲೋನು ಆಗುತ್ತಾ? ಲೋನು ಆಗುತ್ತೆ. ಯಾವ ಮಾಡಲ್ ಅಂದ್ರೆ ಇದು? ಒಂದು 20,000 ಕಟ್ರೆ ಲೋನ್ ಮಾಡಿಸ್ಕೊಡ್ತೀನಿ. ಯಾವ ಮಾಡಲ್ ಅಂದ್ರೆ 17 ಮಾಡಲ್. ಜಸ್ಟ್ 20,000 ಪೇ ಮಾಡಿದ್ರೆ ಲೋನ್ ಮಾಡಿ ಕೊಡ್ತೀರಾ? ಅಪ್ರೂವ್ ಮಾಡ್ಸಿ. ಓಕೆ. ಸೊ ಫ್ರೆಂಡ್ಸ್ ನೋಡಿ, ಯಾರಾದರೂ ಬಜೆಟ್ ಅಲ್ಲಿ ಏನಾದರೂ ಗಾಡಿ ಬೇಕು ಅಂತ ಹುಡುಕ್ತಾ ಇದ್ರೆ
ಜಸ್ಟ್ ಪೇ 20,000 ನಿಮಗೆ ಗಾಡಿ ಸಿಗುತ್ತೆ, ಲೋನಲ್ಲಿ ಮಾಡ್ಕೊಡ್ತಾರೆ. ಹೌದು. ಸೊ ನೆಕ್ಸ್ಟ್ 220 ಇದೆ, 2019 ಮಾಡಲ್ ವೆಹಿಕಲ್, ಸಿಂಗಲ್ ಓನರ್ ವೆಹಿಕಲ್, ನಿಮಗೆ ಮಾತ್ರ 18,000 ಡ್ರಿವನ್ ಆಗಿದೆ. 1,05,000 ಗೆ ಗಾಡಿ ಕೊಡ್ತೀವಿ. 1,05,000 ಗೆ ಗಾಡಿ ಕೊಡ್ತೀರಾ? ಹೌದು. ಓಕೆ. ನೆಕ್ಸ್ಟ್ ಸರ್, ನೆಕ್ಸ್ಟ್ ಇನ್ನೊಂದು 220 ಇದೆ, 2019 ಮಾಡಲ್ ವೆಹಿಕಲ್, ಸಿಂಗಲ್ ಓನರ್, ನಿಮಗೆ 18,000 ಗಾಡಿ ಡ್ರಿವನ್ ಆಗಿದೆ. ಇದು 1 lakh ನಿಮಗೆ 3,000 ಗೆ ಗಾಡಿ ಕೊಡ್ತೀವಿ. 1,03,000 ಗೆ ಗಾಡಿ ಕೊಡ್ತೀರಾ? ಸೊ ಇನ್ನೊಂದು ಇದು ಇದೆ 220. ಸೊ ಇದು ಯಾವ ಮಾಡಲ್ ಸರ್? ಇದು 2020 ಮಾಡಲ್, ಥರ್ಡ್ ಓನರ್ ವೆಹಿಕಲ್. ಇದಕ್ಕೆ ಲೋನ್ ಆಗಲ್ಲ ನಿಮಗೆ. 98,000 ಗೆ ಗಾಡಿ ಕೊಟ್ಬಿಡ್ತಾರೆ. 98,000 ಗೆ. ಹೌದು ಫ್ರೆಂಡ್ಸ್, ಸ್ಲೈಟ್ಲಿ ನೆಗೋಷಿಯೇಟ್ ಮಾಡ್ತಾರೆ. 98,000 ಅಂತ ಫಿಕ್ಸ್ಡ್ ಅಂತ ಇಲ್ಲ. ನಮ್ಮ ಚಾನಲ್ ಕಡೆಯಿಂದ ಯಾರೇ ಬಂದ್ರೂ ನಿಮಗೆ ಡಿಸ್ಕೌಂಟ್ ಸ್ಲೈಟ್ಲಿ ಮಾಡ್ಕೊಡ್ತಾರೆ. ಯಾವ ಬೈಕ್ ತಗೊಂಡ್ರು ಸ್ಲೈಟ್ಲಿ ಡಿಸ್ಕೌಂಟ್ ಮಾಡ್ತಾರೆ. ಓಕೆ. ಯಮಹಾ R15 ಇದೆ. ಸೊ ಇದು ಯಾವ ವರ್ಷನ್ ಸರ್? ಇದು ಸರ್ ಇದು ವರ್ಷನ್ 3. ಇದು 2018 ಮಾಡಲ್, ಸೆಕೆಂಡ್ ಓನರ್ ವೆಹಿಕಲ್. ನಿಮ್ ಕಡೆಯಿಂದ ಬಂದ್ರೆ 1,23,000 ಗೆ ಗಾಡಿ ಕೊಟ್ಬಿಡ್ತಾರೆ. 1,23,000 ಗೆ ಗಾಡಿ ಓಕೆ. ಸೊ ಇದು ಸರ್? ಇದು 2022 ಮಾಡಲ್, ಸಿಂಗಲ್ ಓನರ್ ವೆಹಿಕಲ್. ಓಕೆ. ಕಮ್ಮಿ ಓಡಿಸಿದ್ದಾರೆ ಗಾಡಿ, 2 ಲಕ್ಷಕ್ಕೆ ಗಾಡಿ ಕೊಟ್ಬಿಡ್ತಾರೆ. 2 ಲಕ್ಷಕ್ಕೆ ಗಾಡಿ ಕೊಡ್ತೀರಾ? 22 ಮಾಡಲ್. ಓಕೆ. ಸೊ ಇನ್ನೊಂದು R15 ಇದೆ. ಸೊ ಇದು ಯಾವುದು ಸರ್? ಸರ್ ಇದು 2021 ಮಾಡಲ್. ಓಕೆ. 7,000 ಗಾಡಿ ಓಡಿಸಿದ್ದಾರೆ, ಸಿಂಗಲ್ ಓನರ್ ವೆಹಿಕಲ್. 1,78,000 ಗೆ ಗಾಡಿ ಕೊಡ್ತೀನಿ. 1,78,000 ಗೆ ಗಾಡಿ ಕೊಡ್ತೀರಾ? ವಿತ್ ಲೋನ್ ಮಾಡ್ಕೊಡ್ತೀರಾ? ಲೋನು ಮಾಡ್ಕೊಡ್ತೀನಿ. V4 ವರ್ಷನ್. ಓಕೆ ಸರ್. ಆಮೇಲೆ ಇನ್ನೊಂದು ಕೇಳಬೇಕು ಅಂತ ಇದೆ. ಸೊ ಇದು ನೇಮ್ ಟ್ರಾನ್ಸ್ಫರ್ ಎಲ್ಲ ಹೆಂಗೆ ಸರ್? ಫ್ರೀ ಆಫ್ ಕಾಸ್ಟ್ ಇಲ್ಲ ಹೆಂಗೆ? ಇಲ್ಲ ಸರ್, ಫ್ರೀ ಆಫ್ ಕಾಸ್ಟ್ ನಾವು ಮಾಡ್ಕೊಡಲ್ಲ. ನಿಮಗೆ ಅಡಿಷನಲ್ ಚಾರ್ಜಸ್ ಆಗುತ್ತೆ. RTO ಇದು ಎಷ್ಟು ಸರ್ ಚಾರ್ಜಸ್ ಬರುತ್ತೆ? 2,000 to 2,500 rupees ಅಷ್ಟೇ, ಮ್ಯಾಕ್ಸ್ ಅಷ್ಟೇ, ಮಿನಿಮಮ್ ಅಮೌಂಟ್ ಅಷ್ಟೇ. ನಿಮಗೆ ಅಷ್ಟೇ ಕಟ್ಟಬೇಕು. ನೀವೇ ಬೇಕಂದ್ರೆ ನೀವೇ ಮಾಡ್ಕೊಡ್ತೀರಾ, ಇಲ್ಲ ಅಂದ್ರೆ ಅವ್ರು ಬೇಕಂದ್ರೆ ಅವ್ರು ಇಲ್ಲ ಸರ್, ವಿತೌಟ್ ಟ್ರಾನ್ಸ್ಫರ್ ಗಾಡಿ ಕೊಡಲ್ಲ. ಯಾಕಂದ್ರೆ ವಿತೌಟ್ ಟ್ರಾನ್ಸ್ಫರ್ ಗಾಡಿ ಕೊಟ್ರೆ ನಮಗೆ ಓನರ್ ಇಂದ ಪ್ರೈಸರ್ ಬರುತ್ತೆ. ಕರೆಕ್ಟ್. ಏನಂದ್ರೆ ಇನ್ ಕೇಸ್ ಫ್ಯೂಚರ್ ಅಲ್ಲಿ ಆಕ್ಸಿಡೆಂಟ್ ಆದ್ರೆ ಅವ್ರಿಗೂ ತೊಂದ್ರೆ, ನಮಗೂ ತೊಂದ್ರೆ, ಯಾರು ಸೇಲ್ ಮಾಡಿದ್ರೆ ಅವ್ರಿಗೂ ತೊಂದ್ರೆ. ಕರೆಕ್ಟ್. ಅದಕ್ಕೆ ಕ್ಲೀನ್ ಅಂಡ್ ಕ್ಲಿಯರ್ ಇರಲ್ಲ. ನಾವು ಟ್ರಾನ್ಸ್ಫರ್ ಮಾಡಿ ನಾವೇ ಕೊಟ್ಬಿಡ್ತೀರಿ. ನಮ್ದು ಎಲ್ಲ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಇಲ್ಲಿಂದ RTO ವರ್ಗೂ ಹೋಗೋದು, ತಿರ್ಗಾ ಇಲ್ಲಿ ಬಂದ್ರೆ ನಾವು ಹ್ಯಾಂಡ್ ಓವರ್ ಕಸ್ಟಮರ್ಗೆ ಮಾಡೋವರೆಗೂ ನಮ್ದೇ ರೆಸ್ಪಾನ್ಸ್. ಎಷ್ಟು ದಿನ ಅಲ್ಲಿ ಕೊಡ್ತೀರಾ? ಅದು 45 to 50 ವರ್ಕಿಂಗ್ ಡೇಸ್ ಮ್ಯಾಕ್ಸಿಮಮ್ ಟೈಮ್ ಇದು. ಬಂದ್ರೆ 120 ಡೇಸ್ ನಲ್ಲಿ ಬಂದ್ಬಿಡುತ್ತೆ. ಏಲಕ್ಕಿಲ್ಲ. RTO ನಲ್ಲಿ ಹೆಂಗ್ ಫೈಲ್ ಪಾಸ್ ಆಗುತ್ತೆ ಹಂಗೆ ನಿಮಗೆ ಡಾಕ್ಯುಮೆಂಟ್ ಸಿಗ್ಬಿಡುತ್ತೆ. ಜಸ್ಟ್ 2,000 ಇಂದ 2,500 ಮಾಡ್ಕೊಂಡ್ಬಿಡ್ತಾರೆ, ಟ್ರಾನ್ಸ್ಫರ್ ಆಗ್ಬಿಡುತ್ತೆ. ಸೊ ನೆಕ್ಸ್ಟ್ ಇದು ಯಾವುದು ಸರ್? ಸರ್ ಸುಜುಕಿ ಇಂಟ್ರೂಡರ್ 2018 ಮಾಡಲ್ ವೆಹಿಕಲ್. 55,000 ಗೆ ಗಾಡಿ ಕೊಟ್ಬಿಡ್ತೀವಿ. 55,000 ಗೆ ಕೊಟ್ಬಿಡ್ತೀರಾ ಗಾಡಿ? ಲೋನ್ ಬೇಕಂದ್ರೆ ಲೋನ್ ಮಾಡಿಸ್ಕೊಡ್ತೀವಿ. ಎಷ್ಟು ಕಿಲೋಮೀಟರ್ ಓಡಿದೆ ಸರ್? ಇದು 33,000 ಕಿಲೋಮೀಟರ್ ಹೊಡಿಸಿದ್ದಾರೆ. 33,000 ಕಿಲೋಮೀಟರ್ ಓಡಿದೆ. ಇದಕ್ಕೆ ಲೋನ್ ಮಾಡ್ಬೇಕಂದ್ರೆ ಎಷ್ಟು ಪೇ ಮಾಡ್ಬೇಕು ಡೌನ್ ಪೇಮೆಂಟ್? ಸರ್ 120,000 ಮಾಡ್ರೆ ನಿಮಗೆ 20,000 ರೂಪಾಯಿಗೆ ಗಾಡಿ ಸಿಗ್ಬಿಡುತ್ತೆ. ಓಕೆ. ಲಾಸ್ಟ್ ಒಂದು CBR ಇದೆ ಸರ್, ಇದೇ ಯಾವ ಮಾಡಲ್? ಇದು 2012 ಮಾಡಲು, ಸಿಂಗಲ್ ಓನರ್ ವೆಹಿಕಲ್. ಓಕೆ. ನಿಮಗೆ ಮಾತ್ರ 50,000 ಗೆ ಗಾಡಿ ಕೊಟ್ಬಿಡ್ತೀನಿ ಸರ್. 50,000 ಗೆ ಗಾಡಿ ಕೊಟ್ಬಿಡ್ತೀನಿ. ಲೋನ್ ಆಗಲ್ಲ, ಯಾಕಂದ್ರೆ ಲೋ ಮಾಡಲು, 2012 ಮಾಡಲ್, ಸಿಂಗಲ್ ಓನರ್ ಬಟ್ ಲೋನ್ ಆಗಲ್ಲ. ಎಷ್ಟು ಕಿಲೋಮೀಟರ್ ಓಡಿದೆ ಗಾಡಿ? ನಿಮಗೆ 40,000 ಓಡಿಸಿದ್ದಾರೆ. 40,000 ಓಡಿಸಿದ್ದಾರೆ. ಓಕೆ. ಸೊ ಇವಾಗ ಸರ್ ನಿಮ್ಮ ಹತ್ರ ಬಂದ್ಬಿಟ್ಟು ಇವಾಗ ಎಲ್ಲ ಬೈಕ್ಸ್ ಮಾತ್ರ ತೋರಿಸ್ರಿ, ಮೊಪೈಡ್ಸ್ ಏನಾದರೂ ಇದೆಯಾ? ಇದೆ ಸರ್, ನಮ್ ಡೆಫಿನೆಟ್ಲಿ ಎಲ್ಲ ಮೊಪೈಡ್ಸ್ ಇದೆ. ರೈಟ್ ನಾವು ಸ್ಟಾಕ್ ಏನಿದೆ ನಿಮಗೆ ನಾವು ತೋರಿಸ್ಬಿಡ್ತೀವಿ. ಓಕೆ, ಬನ್ನಿ ಸರ್. ಮೊಪೈಡ್ಸ್ಗೆ ಸೆಕ್ಷನ್ಗೆ ಬಂದಿದ್ದೀವಿ ಫ್ರೆಂಡ್ಸ್. ಸೊ ಜಾಸ್ತಿ ಇಲ್ಲ, ಸುಮ್ಮನೆ ಒಂದು 4-5 ಮಾತ್ರ ಇದೆ. ಸೊ ಸ್ಟಾಕ್ಸ್ ಇದು ಹೆಂಗೆ ಸರ್? ಮೊಬೈಲ್ಸ್ ಎಲ್ಲ ಅಪ್ಡೇಟ್ ಮಾಡ್ತಾ ಇರ್ತೀರಾ ನೀವು? ಸ್ಟಾಕ್ ಅಪ್ಡೇಟ್ ಮಾಡ್ತಾ ಇರ್ತೀವಿ ಸರ್. ಎಲ್ಲ ಸ್ಟಾಕ್ ನಿಮಗೆ ಡೈಲಿ ಅಪ್ಡೇಟ್ ಆಗ್ತಾ ಇರುತ್ತೆ. ಯಾರಿಗಾದ್ರೂ ಏನಾದರೂ ಮೊಬೈಲ್ಸ್ ಬೇಕು ಅಂದ್ರೆ ನೀವು ಅರೇಂಜ್ ಮಾಡಿ ಕೊಡ್ತೀರಾ? ಮಾಡಿಕೊಡ್ತೀವಿ. ಓಕೆ. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಸರ್. ಯಾವುದು? ಇದು ಯಮಹಾ ಏರಾಕ್ಸ್ 2022 ಮಾಡಲು, 4,000 ಕಿಲೋಮೀಟರ್ಸ್ ಗಾಡಿ ಓಡಿಸಿದ್ದಾರೆ. ಸಿಂಗಲ್ ಓನರ್ ವೆಹಿಕಲ್. 1,58,000 ಗೆ ಗಾಡಿ ಕೊಟ್ಬಿಡ್ತೀವಿ. 1,58,000 ಗೆ ಕೊಟ್ಬಿಡ್ತೀರಾ? ವಿತ್ ಲೋನು ಆಗುತ್ತೆ ಅಲ್ಲ ಸರ್? ಲೋನ್ ಬೇಕಾದ್ರೆ ನಿಮಗೆ ಲೋನ್ ಮಾಡಿಸ್ಕೊಡ್ತೀವಿ. ಓಕೆ. ನೆಕ್ಸ್ಟ್ ಒಂದು ಆಕ್ಸೆಸ್ ಇದೆ ಇಲ್ಲಿ. ಸೊ ಇದೇನು ಸರ್? ಯಾವ ಮಾಡಲ್? ಇದು 2019 ಮಾಡಲು, ಸಿಂಗಲ್ ಓನರ್ ವೆಹಿಕಲ್. ಓಕೆ. ನಿಮಗೆ 55,000 ಗೆ ಗಾಡಿ ಕೊಡ್ತೀವಿ. 55,000 ಗೆ ಆಕ್ಸೆಸ್ ಕೊಟ್ಬಿಡ್ತೀರಾ? ಸೊ ನೀವು ಕಂಡೀಷನ್ಸ್ ಎಲ್ಲಾನು ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ ಕಂಡೀಷನ್ಸ್ ಎಲ್ಲ. ಸೊ ನೆಕ್ಸ್ಟ್ ಸೇಮ್ ಸರ್, ಆಕ್ಸೆಸ್ 21 ಮಾಡಲ್, ಸಿಂಗಲ್ ಓನರ್ ವೆಹಿಕಲ್. ಕಮ್ಮಿನೂ ಓಡಿಸಿದ್ದಾರೆ ಗಾಡಿ. 75,000 ಗೆ ಗಾಡಿ ಕೊಡ್ತೀವಿ. 75,000 ಗೆ ಗಾಡಿ ಕೊಟ್ಬಿಡ್ತೀವಿ. ಮ್ಯಾಗ್ವೀಲ್ ಇದೆ, ಡಿಸ್ ಬ್ರೇಕ್ ಇದೆ ಗಾಡಿನಲ್ಲಿ. ಓಕೆ. ಸೊ ನೀವು ಗಾಡಿನ ನೋಡ್ಕೊಳ್ಳಿ. ಸೊ ನೆಕ್ಸ್ಟ್ ಸರ್, ಹೋಂಡಾ ಗ್ರಾಜಿಯಾ ಅಂತ 2018 ಮಾಡಲು, 30,000 ಡ್ರಿವನ್, ಸಿಂಗಲ್ ಓನರ್ ವೆಹಿಕಲ್. 50,000 ಗೆ ಗಾಡಿ ಕೊಡ್ತೀವಿ. 50,000 ಗೆ. ಇದಕ್ಕೂ ಲೋನ್ ಆಗುತ್ತಾ? ಇಲ್ಲ, ಲೋನ್ ಆಗುತ್ತೆ ಸರ್. ಇದಕ್ಕೂ ಲೋನ್ ಆಗುತ್ತೆ. 20,000 ಕೊಟ್ರೆ ಮಿಕ್ಕಿದೆಲ್ಲ ಲೋನ್ ಮಾಡಿಕೊಡ್ತೀವಿ. ಓಕೆ. ಅಪ್ರೆಲಾ ಒಂದು ಇದೆ ಇಲ್ಲಿ. ಸೊ ಇದು ಏನು ಸರ್? ಇದು 21 ಮಾಡಲ್, ಸೆಕೆಂಡ್ ಓನರ್ ವೆಹಿಕಲ್. ಇನ್ಶೂರೆನ್ಸ್ ಎಲ್ಲ ವ್ಯಾಲಿಡ್ ಇದೆ. 1,10,000 ಗೆ ಗಾಡಿ ಕೊಡ್ತೀವಿ. 1,10,000 ಗೆ ಅಪ್ರೆಲಾ ಸಿಗ್ಬಿಡುತ್ತೆ. ಅಪ್ರೆಲಾ SXR 160 ಅಂತ. 160 cc ಇದೆ. ಓಕೆ. ಸೊ ನೆಕ್ಸ್ಟ್ ಇಲ್ಲಿ ಒಂದು ಪಲ್ಸರ್ ಇದೆ. ಇದು ಪಲ್ಸರ್ 220. ಹೌದು. ಯಾವ ಮಾಡಲ್ ಸರ್ ಇದು? 2016 ಮಾಡಲ್, ಸೆಕೆಂಡ್ ಓನರ್. ಓಕೆ. 65,000 ಗೆ ಗಾಡಿ ಕೊಡ್ತೀವಿ. 65,000 ಗೆ ಸ್ಲೈಟ್ಲಿ ನೆಗೋಷಿಯೇಟ್ ಮಾಡ್ತೀರಾ? ಸ್ಲೈಟ್ಲಿ ನೆಗೋಷಿಯೇಟ್ ಮಾಡ್ತೀನಿ. 40,000 ಗಾಡಿ ಓಡಿಸಿದ್ದಾರೆ. 40,000 ಕಿಲೋಮೀಟರ್. 40,000 ಓಡಿಸಿದ್ದಾರೆ. ಸೊ ಯಾರಾದ್ರೂ ಬಜೆಟ್ ರೇಂಜ್ ಅಲ್ಲಿ ಹುಡುಕ್ತಾ ಇದ್ರೆ ಸೊ ಇದು ತಗೊಬೋದು. ನೆಕ್ಸ್ಟ್ ಇನ್ನೊಂದು ಇದೆಲ್ಲ ಸರ್, ಇದು ಯಾವುದು ಸರ್?
ಬಜಾಜ್ ಅವೆಂಜರ್ ಫಸ್ಟ್ ವರ್ಷನ್ ಯಾವಾಗ ಲಾಂಚ್ ಮಾಡಿದ್ರು ಹಾ. ಅದು ಗಾಡಿ ಇದು ಫಸ್ಟ್ ಬ್ಯಾಚ್ ಅವೆಂಜರ್. ಹೌದು 2014 ಮಾಡೆಲ್ ಸಿಂಗಲ್ ಓನರ್ ಗಾಡಿ Okay. ಮಾತ್ರ 30,000 ಓಡಿಸಿದ್ದಾರೆ. ಓಕೆ 35,000 ಗೆ ಗಾಡಿ ಕೊಟ್ಬಿಡ್ತೀನಿ. ಜಸ್ಟ್ 35,000 Only 35,000. ಸೊ ಓಕೆ, ಸೊ ಅದನ್ನು ನೆಗೋಷಿಯೇಟ್ ಮಾಡ್ತಾರೆ ಫ್ರೆಂಡ್ಸ್. ನಿಮಗೆ ಇಲ್ಲಿ ತೋರಿಸಿರೋ ಯಾವ ಬೈಕ್ಸು ಬಂದ್ಬಿಟ್ಟು ನಿಮಗೆ ಫಿಕ್ಸ್ಡ್ ಪ್ರೈಸ್ ಅಂತ ಏನೂ ಇಲ್ಲ. ಇಲ್ಲಿ ನೀವು ಬೈಕ್ ಇಸ್ಕೊಬೇಕು ಅಂತ ಬಂದರೆ ಇವ್ರ ನಂಬರ್ಲ ಕೆಳಗಡೆ ಹಾಕ್ತೀವಿ, ನೀವು ಬಂದರೆ ನೆಗೋಷಿಯೇಟ್ ಆಬ್ವಿಯಸ್ಲಿ ಮಾಡೇ ಡೆಫಿನೆಟ್ಲಿ ಮಾಡ್ತೀನಿ. ಸೊ ತುಂಬ ಥ್ಯಾಂಕ್ಸ್ ಸರ್. ಥ್ಯಾಂಕ್ ಯು ಸರ್, ಥ್ಯಾಂಕ್ಸ್ ಫಾರ್ ಕಮಿಂಗ್. ಸೊ ಯಾ ಸರ್, ಥ್ಯಾಂಕ್ಸ್ ಸರ್. ಸೊ ಅಷ್ಟೇ ಫ್ರೆಂಡ್ಸ್, ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಮುಂದಿನ ಕಂಟಿನ್ಯೂಲ್ಲಿ ಸಿಗೋಣ. ಬಾಯ್, ಥ್ಯಾಂಕ್ ಯು.